ಮನೆ ಆಗಿ ಮದುವಾಗೋ ಕೈ ಮುಗಿಸಿದೆ ಮದುವೆಗೆ ಬಾರೋ ನಪಿಟ್ಟು ಮಲ್ಲಿಗೆ ಹೂವ ಮುಡಿದಾಳ ಕಣ್ಣಿಗೆ ಕಾಡಿಗೆ ಹಚ್ಚಾಳ ಸೈಡ ಸೆರಗ ಬಿಟ್ಟಾಳ ಕಾಲಕ್ಕೆ ಕುಣಿಸ್ಯಾಳ ನನ್ನ ನೋಡಿ ಹುಬ್ಬ ಹಾರಿಸ್ಯಾಳ ಮಬ್ಬಯಿಗೆ ಹಿಡಿಸ್ಯಾಳ ನನ್ನ ನೋಡಿ ತುಟಿಯ ಕಡಿತಾಳ ಹುಚ್ಚಯಿಗೆ ಹಿಡಿಸಾಳ ಮಲ್ಲಿಗೆ ಹೂವ ಮುಡಿದಾಳ ಕಣ್ಣಿಗೆ ಕಾಡಿಗೆ ಹಚ್ಚಾಳ ಸೈಡ ಸೆರಗ ಬಿಟ್ಟಾಳ ಕಾಲನ ಚೇನ ಕುಣಿಸ್ಯಾಳ ನನ್ನ ನೋಡಿ ಹುಬ್ಬ ಹಾರಿಸ್ಯಾಳ ಮಬ್ಬಯಿಗೆ ಹಿಡಿಸಾಳ ನನ್ನ ನೋಡಿ ತುಟಿಯ ಕಡಿತಾಳ ಹುಚ್ಚಯಿಗೆ ಹಿಡಿಸಾಳ ಹೂ ಬೇಕೇನ್ರಿ ಹೂವ ಹೂ ಬೇಕೇನ್ರಿ ಹೂವ ಮಲ್ಗುವ ಸೇವಂತಿಗುವ ಸಂಪಿಗುವ ಏನೇನು ಬೇಕು ಬರ್ರಿಪ್ಪ ಎಂತೆಂತ ಮಕ್ಕಳಿಗೆ ಹೂ ಮುಡಿಸೇನ್ ಬರ್ರಿ ಬರ್ರಿ ಹೂ ತಗೋ ಬರ್ರಿ ಬೀರಪ್ಪನ ಜಾತ್ರೆ ಐತ್ರಿಪ್ಪ ಎಂತೆಂತ ಕಾಲೇಜ್ ಹುಡುಗ್ಯಾರ ಹೆಂಗೆ ಹಿಡಿಸೇನಪ್ಪ ಅಂತಂದ್ರೆ ತೋ ಅದನ್ನೇನು ಹೇಳೋದು ಬೇಡ ಬಿಡ್ರಿ ಬರ್ರಿ ಬರ್ರಿ ಮೊಳಕ್ಕೆ 10 ರೂಪಾಯಿ ಸಸ್ತದ ತೊಗೊಂಡು ಶಿಸ್ತ ಮುಡ್ಕೋ ಬರ್ರಿ ಹೂ ಬೇಕೇನ್ರಿ ಹೂವ ತರ್ ಈ ಕಡೆ ಒಂದು ಕಾಲೇಜ್ ಕನ್ಯಾ ಬರಾಕತ್ತೈತ್ರಿ ಹೂ ಮುಡಿಸೇ ಹೋಗ್ತೇನೆ ಮಾಡಿದ್ದ ಮರತಾಳ ಒಳ್ಳೆಯ ಮಾತಿಗೆ ಬಂದಾಳು ಒಳ್ಳೆ ಜಾತಿಗೆ ಬಂದಾಳು ಹೊಟ್ಟೆ ಮುರಿತಾಳು ಬಗಲಗ ತುಸುಂದ ತಂದಾಳು ಬಟ್ಟೆ ಉರಿಸ್ತಾಳು ಬಗಲಗ ಕೂಸೊಂದ ತಂದಾಳು ಮಾಡಿದ್ದ ಮರತಾಳು ಒಳ್ಳೆ ಜಾತ್ರೆಗೆ ಬಂದಾಳು ಮಾಡಿದ್ದ ಮರತಾಳು ಒಳ್ಳೆ ಜಾತ್ರೆಗೆ ಬಂದಾಳು ಬಟ್ಟೆ ಉರಿಸ್ತಾಳು ಬಗಲಗ ಕೂಸೊಂದ ತಂದಾಳು ಬಟ್ಟೆ ಉರಿಸ್ತಾಳು ಬಗಲಗ ಕೂಸೊಂದ ತಂದಾಳು ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ ಬರತನಂದ ದರದಿಟ್ಟಿರತನ ಅವರ ಮನೆಯ ಬಾಗಿಲ ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ನಿನ್ನ ಮಾರಿ ನೋಡಂಗ ಆಗೈತಿ ನಿನ್ನ ಮಾರಿ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ ಅದು ಹಂಗದ ನಾ ಯಾಬಸ್ತೀನಿ ಕೇಳಿಗ ಯಾಬಸ್ಲಿ ಯಾದಿ ಮೇಲೆ ಜಾದಿ ತುಡಿಗೆ ಮಾಡರ ಮದುವೆ ಯಾದಿ ಮೇಲೆ ಜಾದಿ ತುಡಿಗೆ ಮಾಡರ ಮದುವೆ ಅಡಗಲ ಇಟ್ಟ ಹೋದಿ ನನ್ನ ಇದಿ ಮ್ಯಾಗ ಅಂಚಿಯ ಕೂಡ ಹೋಗ ಗಾದಿಯ ಮ್ಯಾಲ ಅಡಗಲ ಇಟ್ಟ ಹೋದಿ ನನ್ನ ಇದಿ ಮ್ಯಾಗ ಅಂಚಿಯ ಕೂಡ ಹೋಗ ಗಾದಿಯ ಮ್ಯಾಲ ಆಕಿದೇನು ಕೇಳ್ತಿರ್ಲಿಲ್ಲ ನಂದು ಕೇಳಿರ್ಲಿ ಚೂಡಿದಾರ ಉಟ್ಕೊಂಡ ನೀ ಬರಬೇಡ ಪೋರೆ ನೋಡಿದರ ಬಿಡುದಿಲ್ಲ ನೀಲರ ಹೋರೆ ಚೂಡಿದಾರ ಉಟ್ಕೊಂಡ ನೀ ಬರಬೇಡ ಪೋರೆ ನೋಡಿದರ ಬಿಡುದಿಲ್ಲ ನೀಲರ ಹೋರೆ ಉಟ್ಟ ಬಂದ್ರ ಸೀರೆ ಬಿಡುವುದಿಲ್ಲ ಹೋರೆ ಉಟ್ಟ ಬಂದ್ರ
ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಳಲ್ಲ ರಾತಿಲ್ಲದಂಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ತಾಳಿ ಕಟ್ಟಂತಿ ಕೊರಳಿಗ ತಿನ್ನಕ ಕೂಳಗತಿಲ್ಲ ನನಗ ಓಣ್ಯಾಗ ಹೆಂಗರ ಮೆಚ್ಚಿದಿ ನನಗ ಪ್ರೀತಿಯ ಕಬರ ಇಲ್ಲೇ ನನಗ ಗೊತ್ತಾದರ ನಮ್ಮ ಮನೆಯಾಗ ಕಡಿದು ಹಾಕತಾರ ನಿನ್ನ ಎದುರೇಗ ನಮ್ಮ ಜಾತಿ ಕೇಳೈತಿ ನಿಮ್ಮ ಜಾತಿ ಮೇಲೈತಿ ಓ ಗೆಳತಿ ಓ ಗೆಳತಿ ಅದ ಹಂಗದ ನಾ ಬಸ್ಸಿನ ಕೆಳಗೆ ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಕೆಳ ಪಡ್ಡು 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 ಪಡ್ಡ ಹುಡುಗರು ಪಿಕ್ಕಿ ಪಿಕ್ಕಿ ನೋಡತಾರ ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಕೆಳ ಮಾಮ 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 ಬುಲೆಟ್ ಮಾಮ ಕೆಳ ಮಾಮ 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 ಬುಲೆಟ್ ಮಾಮ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಟ್ಟಿ ವಾದರು ಬಿಡುದಿಲ್ಲ ಮುರಯ ಕರೆ ಮಡ್ಡೆ ವಾದರು ಬಿಡುದಿಲ್ಲ ಮುರಯ ಕರೆ ಮಡ್ಡೆ ನಾನೇ ಬಸ್ತೀನಿ ಕೇಳಿ ಯಾಬಸ್ಲೆ ಹತ್ತಿ ಚಿಲ್ಲಿ ಪ್ಲಾಟ್ ಹೋಗುವಾಗ ಮಾಡತ್ತೀನಿ ಟಾಟ ಹತ್ತಿ ಚಿಲ್ಲಿ ಪ್ಲಾಟ್ ಹೋಗುವಾಗ ಮಾಡತ್ತೀನಿ ಟಾಟ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ ಮಾಡಿದ್ದ ಮರತಾಳ ಒಳ್ಳಿ ಜಾತ್ರೆಗೆ ಬಂದಾಳ ಮಾಡಿದ್ದ ಮರತಾಳ ಒಳ್ಳಿ ಜಾತ್ರೆಗೆ ಬಂದಾಳ ಹೊಟ್ಟಿ ಉರುಸ್ತಾಳ ಬಗಲಗ ಕೂಸೊಂದ ತಂದಾಳ ಹೊಟ್ಟಿ ಉರುಸ್ತಾಳ ಬಗಲಗ ಕೂಸೊಂದ ತಂದಾಳ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಕ್ಕಿ ನೀಟಾಟ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಕ್ಕಿ ನೀಟಾಟ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ ಎಷ್ಟು ಹೊಲಸದಿರಿ ನಾನು ಹಾರಕತ್ತೀನಿ ಬಾ ಚಿಪ್ಪಾರ ಯಾವನ್ಲೇ ನೀನು ಯಾಕೆ ಎದುರು ಹೆಂಗಸರು ಕಾಂತಾರ ನಿನ್ ಕಣ್ಣಿಗೆ ಹೋತ್ರ ಯವ್ವ ನಂದೆಲ್ಲ ಡ್ಯಾಮೇಜ್ ಆಗಿ ಹೋತು ಓ ಅಪ್ಪ ನನ್ನ ಎಲ್ಲ ಕೆಳ ಚಲ್ಲೋತು ಅಪ್ಪ ನಂದೆಲ್ಲ ಕೆಳ ಚಲ್ಲೋತ ಏಯ್ ಯಾವನ್ಲೇ ನೀನು ನಿನ್ನ ಮಳ ಹರಿತು ನಳ ಮುರಿತು ಯಾಕೆ ಎದ್ರಿ ಕಾಲೇಜ್ ಹುಡುಗಿ ಕಣ್ಣೆ ಬರ್ದು ಕಾಣಂಗಿದೇನು ಕಣ್ಣಿಗೆ ಸ್ವಲ್ಪ ಸೈಡ್ ಸರ್ ನಿನ್ನಲೇ ಏ ಬದಾಮಿ ಹುಡುಗಿ ಏನ ನೀನ ಬಂದ ಹಾದ ಆ ಮತ್ತ ನನಗ ಬೇಯಾಕತ್ತಿ ಹೆಂಗೈತಿ ನಿನ್ನ ಮೈಗೆ ಏಯ್ ಏನು ಚಲೆ ತಿಂದು ಏನು ಚಲೆ ತೋರಿಸ್ ನನಗೆ ಏನು ಲಜ್ ದೇವಾನಿ ಏನು ಚಲೈತೆ ಅಂತ ಕೇಳ್ತಿಯಲ್ಲ ಅದನ್ನೆಲ್ಲ ಬಾಯಿ ಬಿಚ್ಚಿ ಹೇಳಕ್ಕೆ ಬರ್ತೈತನ ಮತ್ತೆ ಹೇಳಿದ್ರೆ ನಾನು ಗೊತ್ತಾಗೋದು ನಮಗೂ ಹೌದಲ್ಲ ಆದ್ರಿಲ್ಲ ಆದ್ರಿಲ್ಲ ನಿಂದ ರೇಟ್ ಎದ್ದೈತಿ ಅಪ್ಪ ಈ ಟದಿ ಮಗನ ಸುಮ್ಮಕೊಂಡ್ರು ಇವರು ಸಾಮಾನ್ಯ ಮನೋವೈದ್ಯರಲ್ಲ. ನೀ ಬಂದು ಗುದ್ದಿದ ಪೋರ್ಸಿಗೆ ನಂದು ಬುಟ್ಟನ್ ಹೂವೆಲ್ಲ ಕೆಳಗೆ ಚೆಲ್ಯಾವ ಗೊತ್ತಾ? ಅಂದ್ರ ನೀ ಹೂ ಮಾರವನು ಇಲ್ಲ ಬವ್ವ ಮಾರವ ಎಲ್ಲಿ ಬಿಟ್ಟು ಬಂದಿ? ಕೈಯಾಗ ಹಿಡ್ಕೊಂಡು ಮ್ಯಾಗ ಎಬ್ಸ್ಕೊಂಡು ನಿಂತರು ಕಾಣುದಿಲ್ಲ ನಿನಗ. ಹೇ ಏನದು ಎಬ್ಬಿಸಿ ನಿಂದ್ರಿಸೋದು ಹಾಗೆ ಹೂವಿನ ಬುಟ್ಟ ಹುಡುಗಿ ಏ ಪುಟ್ಟಮಲ್ಲಿ ಪುಟ್ಟಿ
ಈ ಮಾವನ ಬಂದು ಮುಟ್ಟಿ ಅಂದ ಮ್ಯಾಗ ನೀನಂದು ಮಾಡಿ ಹೋಗ್ಬೇಕು ನೋಡ ಮತ್ತ ಏಯ್ ಏನದ ಮಾಡೋದು ಏಯ್ ಏನದ ಡಬ್ಬಲ್ ಬೆನಿಗೆ ಮಾತಾಡೋದು ಯಾಕ ಹಂಗೈತಿನ ಮೈಯಾಗ ಯಾಕ ತಾಪ್ ತಿಳ್ಕೊಬೇಡಕ್ಕೆ ಹೋಗ್ಬೇಡ ಹುಡುಗಿ ಫಸ್ಟ್ ಗೋಣಿಗಿನಿಂದ ಹೂವಿನ ವ್ಯಾಪಾರ ಮಾಡು ಅಂತಂದ್ಯ ತೆಗೆದು ತೋರಿಸ್ತೀನಿ ನನ್ನ ಹೆಡ್ಗಿ ಒಂದು ಮೊಳ ಹೂ ಅಳೆದು ಕೊಡ್ತೀನಿ ಮುಡಿಕೋ ನಿನ್ನ ಜಡಿಗಿ ಏ ಹೂವ ಹೆಂಗದ ತೋರಿಸ್ರಿ ಹೂವು ನೋಡ್ತೀನಿ ನಾನು ಏ ಹುಡುಗಿ ಏನ ನಾನು ಹೂ ಅಂತ ಕರಿಬೇಡ ಮತ್ತೆ ಏನಂತ ಕರೀಲ ಪ್ರೀತಿಲಿಂದ ಮಾವ ಅಂತ ಕರಿ ನನಗೆ ಸಂಜು ಅಂತ ನಾಮಕರಣ ಮಾಡ್ಯಾರ ಸಂಜು ಸಾಹೇಬ್ರ ಅಂತ ಕರಿ ಅದೆಲ್ಲ ಹೋಗ್ಲಿ ಬಿಡ್ರಿ ನಿಮ್ಮ ಹೆಸರು ಏನ್ರಿ ನಂದ ಹೇಳ್ಯಾ ಹೇಳು ಹೇಳ್ಯಾ ಹೇಳು ಹೇಳ್ತೀನಿ ಕೇಳು ಈ ಊರಾಗ ಬರ್ಮೋಡ್ ಶೆಟ್ಟಿ ಅದನ್ನ ಗೊತ್ತನ ಹಾ ಅವನ ಮಗಳು ಪೂಜಾ ಅಂತ ನೋಡು ಅಯ್ಯೋ ಏನು ಸ್ವೀಟ್ ನೇಮ್ ಐತ್ರಿ ನಿಮ್ದು ಸಂಜು ವೆಡ್ಸ್ ಪೂಜಾ ಮಸ್ತ್ ಐತ್ ನೋಡ್ರಿ ನಮ್ಮಿಬ್ಬರು ಜೋಡಿ ಕೊಡಿಸ್ತೀನಿ ನಿನಗ ಪ್ರೀತಿಲಿಂದ ಒಂದು ಚೂಡಿ ಮಸ್ತ್ ಐತಿ ಮಾವನ್ CD ಡಿಲಕ್ಸ್ 100 ಗಾಡಿ ನಡಿ ಹಂಗಾರ ಎಲ್ಲಾರ ಹೋಗುನಂತ ಓಡಿ ಹಾಗೆ ಇವ ಏನ ಓಡಬೇಕು ನಂದೇನು ಚಲವಿನ ಚಿತ್ತರ ಐಶು ಮಾಡಿ ನೀನು ಹೆಂಗ ಮತ್ತೇನ ಮುಂಗಾರಿ ಮಳಿ ಪೂಜಾ ಗಾಂಧಿ ಏನ್ರಿ ನೋಡಕ್ ತೇಟ್ ರಮ್ಯಾ ರಕ್ಷಿತನಂಗೆ ಕಾಣ್ತೀರಿ ನಿಮ್ನ ನೋಡ್ತಾ ಇದ್ರ ಏನಾಗುತ್ತ ನೋಡ್ತಾ ಇದ್ರ ಏನಾಗುತ್ತ ಹಂಗ ಒಂದ್ಸಲ ತಪ್ಪ ಅಲ್ಲ ಈಗ ಇರಾಕಿ ಬರ್ತಾ ನನ್ನ ಮೈ ಮೇಲೆ ಬರಕತ್ತೈತಿ ಏ ಸಂಜು ನಾನು ಅದೀನಿ ಇಬ್ಬನಿ ಮಂಜು ಬಾಯ್ಲಿ ಏ ಹಿಡಿದು ರೇಪ್ ಮಾಡಂಗಿಲ್ಲ ಬಾ ನೀನು ಬಾ ಎಟ್ಟು ಹೆದರ್ ಸತ್ತ ನೋಡಿ ನೀವು ಬಾ ಒಂದು ಕೊಡಬಾರ್ದು ಕೊಟ್ನೆಂದ್ರ ಆಯ್ತದ ನಿನ್ನ ಮೈಯಾಗ ಆಗುತ್ತ ನಂಜು ಬ್ರೀ ನೀನೇ ನನ್ನ ಪ್ರೀತಿಯ ದೇವತೆ ಹೂ ಅಂದ್ರೆ ಮಾಡಾಕ ಬರ್ತೀನಿ ಪೂಜಾ ನನ್ನ ಮನಸ್ಸೈತಿ ಗೆಳತಿ ತಾಜಾ ಪ್ರೀತಿಲಿಂದ ಹೂ ಮುಡಿಸುವೆನು ರೋಜಾ ಪ್ರೀತಿಲಿಂದ ಕೊಡಿಸ್ತೀನಿ ಗೆಳತಿ ಮಾಜಾ ದಿನ ರಾತ್ರಿ ಮಾಡು ಐ ಲವ್ ಯು ಅಂತ ಮೆಸೇಜಾ ರಾತ್ರಿ ಮಾಡಾಕ ಬರ್ತೀನಿ ಮಸಾಜಾ ನೀ ಅದಿ ಬಾರಿ ಲೂಸ ಹಾಳು ಮಾಡ್ಕೊಬೇಡ ನೀನ್ ಇಮೇಜ್ ಒಂದು ಕೊಡಬಾರ್ದು ಕೊಟ್ಟೆ ಅಂದ್ರೆ ಬರ್ತತಿ ಅವಾಜ ಏ ಹರೇಕ್ ಬಂದು ಪೂಜಿ ಯಾಕಲೇ ತಿಂಡಿ ನಿಂದ ನನ್ನ ಮ್ಯಾಲ್ ತೋರಮ್ಮೆ ಪ್ರೀತಿಯ ಕಾಜಿ ಹೂ ಅಂದ್ರೆ ಬಾ ರಾತ್ರಿ ಸಂಜಿ ಈ ಮಾವನ್ ನೋಡಿ ಓಡಬೇಡ ಅಂಜಿ ನಿನ್ನ ಚೆಕ್ ಮಾಡಿ ನೀಲಾರ್ ಮಾವು ಮಾಡ್ತಾನೊಂದು ಸೂಜಿ ಏ ಸುಮ್ರ ನಂದೇನೋ ಮುಗುದಿಲ್ಲ ಸುಮ್ರಿ ಓ ಹೆಣ್ಮಗು ನಿನ್ನ ಕಣ್ಣಿನ ಗಂಡ್ಸ್ಕನ ಕನಕತ್ತಿ ಅಲ್ಲ ನೀ ಹತ್ರ ಬರ್ತಿ ಸಾವ್ಕಾಸಿ ಭಾಳ ಮಾಡ್ಕೋಬೇಡ ನೀ ಅವಸರ ಬಾಯ್ ಸುಮ್ಮನ ಮುಚ್ಕೊಂಡು ಮನೆ ಕಟ್ಟದಾರಿ ಏನಿನ ಬೇಕನಾಸಿ ಹೋಗತ್ತ ಮನೆ ಕಡೆ ನೀನೇ ನನ್ನ ಸೋದರ ಸೊಸಿ ಸಂಜೆಗೆ ಬರ್ತೀನಿ ಶಾವ್ಗಿ ಬಸಿ ಆದ್ರಾಗ್ಲಿ ಮೈಯೆಲ್ಲ ಹಸಿ ನೀ ಬಂದು ಬೆರೆದ್ರೆ ನನ್ನ ಭಾಳ ಖುಷಿ ಬಿಚ್ಚಿ ನೋಡೊಮ್ಮೆ ನಿನ್ನ ಪ್ರಕಾರದ ಕಸಿ ಕೊಟ್ಟು ನೋಡು ನಿನ್ನ ಕಪ್ಪು ಬಸಿ ಖಾಲಿ ಆದ್ರಾಗ್ಲಿ ನನ್ನ ಪೆನ್ನಿನ ಮಸಿ ಏ ಹೋಗ್ಲಿ ಬಿಡು ಎದಕ್ಕ ಇಬ್ರು ಜಾಗ ಅಲ್ಲೇ ನೋಡ್ತಿ ಇಲ್ಲಿ ನೋಡು ಹೋಗ್ಲಿ ಬಿಡು ಮಾಮ ಎದಕ್ಕೆ ಇಬ್ರು ಜಾಗ ಮಾಡೋಣಂತ ಹೋಗ್ಲಿ ಬಿಡು ನಿನ್ನ ಬುಟ್ಟ ಯಾವ್ಯಾವ ಹೂ ಅದಾವ ತೋರಿಸ್ ನನಗೂ ಹಂಗಾರ ಹೇಳ್ತೀನಿ ಕೇಳ ಹುಡುಗಿ ಹೇಳ ಮೈಸೂರು ಮಲ್ಗೆ ಹೋ ಸಂಕಾವದ ಸಂಕೆ ಹೋ ಸೌದತ್ತಿ ಸೇವಂತು ಧಾರವಾಡದ ದುಡ್ಡು ಮಲ್ಲಿಗೆ ಹೋ ಕರಬದ ಗುಲಾಬಿ ಹೋ ಬರ್ರೆ ಮಳಕ್ 10 ರೂಪಾಯಿ ತಗೋ ಹುಡುಗಿ ಸಸ್ತಾದ ತಗೊಂಡು ಸಿಸ್ಟಮ್ ಹುಡುಕು ಇವನು ಬುಟ್ಟ ಎಲ್ಲ ಹೂ ಬಾಡ್ಯಾವು ಆ ನನ್ನ ಹೂ ಬಾಡ್ಯಾವ ಏ ಹುಡುಗಿ ನನ್ನ ಹೂ ಅಂದ್ರೆ ಏನು ತಿಳ್ಕೊಂಡಿನಿ ಏನು ಪಿಡ್ಡೋಡಿ ಶಾಂತವನ್ ಮಂತ ಮುದುಕ್ಯಾರ ನೋಡಿರ ಮುದುರ್ತಾವ್ ದೇಸಾಯಿ ಸಕ್ಕೋನ್ ಆಂಟಿಗಳಂತ ನೋಡಿರ ಅದರ್ತಾವ್ ನಿನ್ನಂತ ಹರೇಕ್ ಬಂದು ಹುಡುಗ್ಯಾರ ನೋಡಿದ್ರ ಹಾ ನೋಡಿದ್ರ ಏನಾಗತ್ತ
ಪುಸುಕ್ನ ಎದ್ದು ನಿಂದಿರ್ತಾವ. ಏ ಸುಮ್ಮನೆ ನಮ್ಮ ಮನೆ ಎದುರಿಗೆ ಒಂದು ಗುಲಾಬಿ ಗಿಡ ಐತಿ, ಬೇಕಂದ್ರೆ ಫ್ರೆಶ್ ಐತಿ, ಬೇಕಾರೆ ಮತ್ತೆ ನಿನಗೂ ತಂದು ಕೊಡ್ತೀನಿ. ನೀವು ಪ್ರೀತಿಲಿಂದ ನಿಮ್ಮ ಹೂ ಕೊಟ್ರ ನಿಮ್ಮ ಹೂವಿನ ನಡಬರ್ಕ್ ನಾನು ಸೂಜಿ ಹಾಕಿ ಹೆಣದ ಹಾರ ಮಾಡಿ ಕೊಡ್ತೀನಿ ರೀ. ಲಗುನ ಕೊಡ್ರಿ ನಿಮ್ಮ ಹೂವ, ಅದ್ರ ಮ್ಯಾಲ ಇಟ್ಟಿನಿ ನಾ ಬಾ ಜೀವ. ಹೂವಿನಿಂದ ಮುಂದುವರಿಯಲಿ ನಮ್ಮಿಬ್ಬರಲ್ಲ ಅವ್ವ. ಅಲ್ಲ ಒಂದು ಮೊಳಕ್ಕೆ ಎಷ್ಟು ಕೊಡ್ತೀವಿ ರೊಕ್ಕ? ನಿಮ್ದ ಫಸ್ಟ್ ಬೋನ್ಗಿ ನೋಡ್ರಿ, ಈ ಕಡೆ ಇದೆ, ಈ ಕಡೆ ಇದೆ, ಬರ್ರಿ 10 ರೂಪಾಯಿ. ನಾ ಮುಡಿಸಿದ ಹೂವ ಮನಸ್ಸಿಗೆ ಭಾಳ ತಂಪ, ಅಳದು ಕೊಡ್ತೀನಿ. ಎಳೆದು ವ್ಯಾಪಾರ ಮಾಡ, ಮಲ್ಲಿಗೆ ಹೋಯ್ತು ಭಾಳ ಕೆಂಪ. ಹೌದ್ರೇನು ರಾಜ್ಯ? ಮತ್ತೆ 5 ರೂಪಾಯಿ ಜಾಡಿಸಲ್ಲ ಹೋಗಿ ಒಂದು ಪದ. ಕಾಲೇಜ ಮುಗಿಸಿ ಬಡ ಮಾಡಿ ಬರುತ್ತಳ ನನ್ನ ಹುಡುಗಿ ತುಂಬ ಪೂರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಜಮಾಯ ಬಿಸಿ ಬರುತ್ತಳ ನನ್ನ ಹುಡುಗಿ. ಐಸಾ ನೀ
ಇನ್ನೊಂದು ಹಾಡಲ್ಲ ಯಾವಸ್ ಆಮೇಲೆ ಆಮೇಲೆ यदा यदा हि धर्मस्य ग्लानिर्भवति भारत अभिमन्यु धर्मस्य विनायस चतुष्कृत धर्म संस्थापन संभवामि युगे युगे ಈ ಗಂಡದ ವೀರ ಗರುಡಗೌಡನಿಗೆ ಮುಖಭಂಗ ಅವಮಾನ ಸಹ ನಾಚಿಕೆಡು
ಕುಸ್ತಿಯಲ್ಲಿ ಗೆದ್ದು ಬಂಗಾರ ಕಡಗದ ತಾಗಿಸಿಕೊಳ್ಳಬೇಕಂದ್ರೆ ಆ ರಾಯ ಅಡ್ಡ ಬರ್ತಾನೆ. ಟಗರಿನ ಕಾಳಗದಲ್ಲಾರ ಸೋಲಿಸಿ ತಕ್ಕ ಪಾಠ ಕಲಿಸಬೇಕೆಂದ್ರೆ ಅವರ ಅಣ್ಣ ಸಿದ್ದರಾಮ ಬದ್ಧ ವೈರಂತೆ ಎದ್ದು ಕಾಡುತ್ತಿದ್ದಾನೆ. ಇವರಿಬ್ಬರಲ್ಲಿ ಒಬ್ಬರನ್ನು ಮುಗಿಸುವ ತನಕ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ಊರಲ್ಲಿ ನಾನೇ ಗಂಡೆದ ಗರಜೆಂದು ಮೆರೆತಿದ್ದಾಳಲ್ಲ ಆ ಸಿದ್ದರಾಮನ ಸತಿ ಮುದ್ದಾದ ಸಿದ್ಧ ಸಿದ್ದರಾಮನ ಸಂಸಾರಕ್ಕೆ ಆಪತ್ತು ತಂದು ಸೀತೋಳ ಶೀಲ ಸಂಪತ್ತನ್ನು ಲೂಟಿ ಮಾಡಿ ಮೂವರಿಗೆ ಕಂಟಕವಾಗಿ ಕಾಡಲಿಲ್ಲ. ನನ್ನ ಹೆಸರು ಕಟ ಸರ್ಪಕ್ಕೆ ಆರೂಢ, ಗರ್ಭದಲ್ಲಿ ಗರ್ಜಿಸಿದ ಗರುಡ ಗೌಡನೇ ಅಲ್ಲ. ಬರ್ಮೋಡೋ ಲೇ ಮಗನೇ ಬರ್ಮೋಡೋ. ಇದೇನು ಆನಿ ಬೆಲ್ಲಪ್ಪ ಹಿಂದ ಬೆನ್ನ ಹತ್ತೈತಲ್ವ ಮ ಈ ಕಡೆ ಹೋದ್ರ ಪಿಡೋಡಿಯಾರು ಶಾಂತ ಹೊತ್ಯಾರ ನಾ ಬೆನ್ನ ಹತ್ತೈತಿ. ನಮ್ಮ ಊರ ನಾಯಿಗಳು ಕಾಟಿ ಹೆಚ್ಚಾಗ್ಬಿಟ್ಟತಿ. ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ರೀ ಗೌಡ್ರ. ಹಂಗ್ಯಾಕೆ ಕುದುರೆ ಹೇಳಕತ್ತೀರಿ? ನಿಮಗೆ ಮೊದಲ BP ಶುಗರ್ ಭಾಳ ಐತ್ರಿ. ಮೊದಲ BP ಶುಗರ್ ಭಾಳ ಐತ್ರಿ, ಭಾಳ ಐತೆ. ಮುಚ್ಚು ಬಾಯಿ ಮೂರ್ಖ. ತೋಲೆ ಹರಟೆ ಮಾತು ಹೇಳದೆ ಸರಿಯಾಗಿ ಕೊಟ್ಟ ಕೆಲಸವನ್ನು ನೋಡಿಕೋ. ಅಡ್ಡಾಡಿಗತ್ತೆ ಅಡ್ಡ ಹಾಕಿದ್ರೆ ಸಿಗತ್ತು ಹಾಕಿ ಬಿಡ್ತೀರಿ ಮಗನೇ. ನಮ್ಮ ಗೌಡ್ರಿ ಇಷ್ಟು ಸಿಟ್ಟಿಗೆ ಹೇಳ್ಬೇಕಾದ್ರೆ ಏನೋ ಒಂದು ವಿಷಯ ಬೇರೆ ಇದ್ದಂಗೆ ಐತಿ. ಏನ್ರಿ ಗೌಡ್ರ ಅಂತದ ಸಮಾಚಾರ? ಲೇ ಸಟಿ, ನಮ್ಮ ಬದ್ಧ ವೈರಿ ರಾಯ ದಸರಾ ಕುಸ್ತಿಯಲ್ಲಿ ಗೆದ್ದ ವಿಷಯ ನಮ್ಮ ಮುಖಕ್ಕೆ ಎದ್ದು ಅಂತಂತಿದೆ. ಸಿದ್ದರಾಮನ ಗಂಡುಗಲಿ ಪುಂಡಟಗರು ಸಾಯಿಸಿದಾಗಲೇ ನಮ್ಮ ಮನಸ್ಸಿಗೆ ಸಮಾಧಾನ. ಅದಕ್ಕೆ ಚಿಂತೆ ಮಾಡ್ತೀರಿ ದನಿ? ಗಂಡುಗುಳಿ ಅಣ್ಣ ಉಂಡು ಬಂಡಿ ಗಂಟ್ಲೆ ಮೌಸ ತಿಂದು ಗಂಡುಗುಳಿಗತ್ತೆ ಬಡ್ಗೆರ್ ಭೀಮ್ ಇದ್ದಾಗ ಅವಂಗೆ ಹೇಳಿ ಕೈಯರ ಕಾಲರ ತೆಗ್ಸಿನ್ಬಿಡು ನಮ್ದು. ಲೇಸಟಿ, ಅಷ್ಟಕ್ಕೆ ಬಗ್ಗು ಮಕ್ಕಳಲ್ಲ ಅವರು. ಮಿಂಚಿನಂತ ಹೊಂಚು ಹಾಕಿ ಇಂಚಿಂಚಾಗಿ ಕತ್ತರಿಸಿದಾಗಲೇ ನನ್ನ ಮನಸ್ಸಿಗೆ ಸಮಾಧಾನ. ಇನ್ನು ಮುಂದೆ ಮಾಡೋದೆಲ್ಲ ನಿಧಾನ. ಅದಕ್ಕೆ ಅಲ್ರೇ ಗೌಡ್ರ, ರೋಷಕ್ಕೆ ಆವೇಶಕ್ಕೆ ಬಗ್ಲಿಕ್ಕಂದ್ರ ಅವ್ರ ಆ ಮಕ್ಕಳನ್ನ ಮನಿತನಕ ಮನೆಗೆ ಹೋಗಿ ಹೊಡಿಬೇಕ್ರಿ. ನೀವು ಒಂದೊಂದು ಹೇಟ್ ಹೇಗಿರ್ಬೇಕಂದ್ರೆ ಹೇಳನ್ರಿ ಗೌಡ್ರ. ಹಿಂದನ 3 ಸಾಲ ಕನ್ನಡ ಶಾಲೆ ಹಳ್ಳೂರು ಮಸ್ತರ್ ಇದ್ದಲ್ಲ, ತಲಿ ಚಪಕ ತೊಗೊಂಡು ಹೊಡಿತಿದ್ದ. ಹಂಗಿರ್ಬೇಕ. ವೈರಿ ಅದಿಗೆ ಸಡ್ಲ ಬಡ್ದಂಗೆ ಆಗಿರ್ಬೇಕ್ರಿ, ಸಡ್ಲ ಬಡ್ದಂಗೆ ಆಗಿರ್ಬೇಕ. ಲೇಸಟಿ, ಏನು ನಿನ್ನ ಮಾತಿನ ಅರ್ಥ ನನಗೆ ಒಂದು ತಿಳಿಯುತ್ತಿಲ್ಲ ನೋಡು. ನೋಡ್ರಿ ಗೌಡ್ರ, ಸಿದ್ದರಾಮನ್ ಹೆಂಡತಿ ಸೀತಾ ದಿನ ಬುತ್ತಿ ಕಟ್ಕೊಂಡ ನಮ್ಮ ಮಗಾನಿ ದಾರ್ಯಾಗ ಹೊಕ್ಕಳ. ಏನಕ್ಕಿನ ವಯ್ಯಾರ, ಏನು ಅವಳ ಸೌಂದರ್ಯ. ಅಂತ ಮುದುಕನಾದ್ರೂ ಹರೇ ಉಕ್ಕಿ ಬಂದಂಗ ಆಗತ್ರಿ ಯಾಕೆ ನೋಡ್ರ. ಅದಕ್ಕೆ ನಾನು ಏನ್ ಮಾಡ್ಬೇಕು ಸಟಿ? ಗೌಡ್ರ, ಒಬ್ಬೇಕೆ ಸಿಕ್ಕಾಗ ನಿಮ್ಮ ಹೊಲ್ಲಾನ ತೋಟದ ಮನೆಗೆ ಕರ್ಕೊಂಡು ಹೋಗಿ ಅಕ್ಕಿದ ತುಂಬಿದ ಯೌವನ ಹಿರೇಶೀಲವನ್ನು ಸುಖ ಉಂಡ್ರೆ ಆಮೇಲೆ ಆ ಸಿದ್ದರಾಮಗೂ ರಾಯಾಗ ಬುದ್ಧಿ ಬಂದಂಗೈತ್ರಿ. ಕರೆಕ್ಟ್ ಸಟಿ, ನಿನ್ನ ಐಡಿಯಾ ಏನೋ ಚೆನ್ನಾಗಿದೆ. ಬಲೆ ಸಟಿ ಬಲೆ. ತಲೆ ಅಂದ್ರೇನೆ ನಿನ್ನದರೆ. ಆ ಸಮಯದ ಗೊಂಬೆಯನ್ನು ಸಮಯ ಸಾಧಿಸಿ ಸೀದ ಸೆಳೆದವರ ಮನೆತದ ಮಾಡಗಳಿವೆ. ಲೇ ಮಗನ ರಾಯ, ನಮ್ಮ ಗೌಡ್ರು ಕೊಡ್ತಾರ ಮಾಯದ ಗಾಯ, ನಿನ್ನ ಮನಸ್ಸಿಗೆ ಕೊಡ್ತಾರ ಅಡ್ಡ ತೆಡ್ಡು ಬರೀಗೆ.
ನಿನ್ನ ಅಣ್ಣನ ಒಡಿಲಿಗೆ ಹತ್ತೈತ್ ನೋಡ್ಲಿ ಉರಿ ಉರಿ ಗೌಡ್ರ ಈ ದಿನ ಯಾವತ್ತು ಬರ್ತದಂತೆ ಮೊನ್ನೆ ಸುಟ್ಟ ಕಾಯಕತ್ತಿದ್ ನಾನು ಲೇ ಸಟಿ ಆ ದಿನಕ್ಕೋಸ್ಕರ ಪಕ್ಷಿ ಅಂತ ತಿಕ್ಕುತ್ತಪ್ಪಿ ಕಾಯ್ತಿರುವೆ ಆ ಸೀತಾ ಸರಸಕ್ಕೆ ಸರವಾಗಿ ಬಂದು ಸುಖ ಎಣಿಸಿದರೆ ಇಲ್ಲ ನನ್ನ ಕೆಣಕಿ ಮರ್ಯಾದೆಗಳೆಲ್ಲ ಬಂದರೆ ಬಲವಂತದ ಬಸ್ಸಿನಲ್ಲಿ ಹತ್ತಿಸಿ ಕಾಮದ ಜೋಲಿಯನ್ನು ಹೊತ್ತಿಸಿ ಪ್ರೇಮದ ಬಾಣವನ್ನು ಬಿಟ್ಟು ರೋಮ ರೋಮದಲ್ಲಿ ಸುಖ ಸವಿಸುತ್ತಾನೆ ಈ ಗರುಡಗೌಡ. ಗೌಡ್ರ ನೀವು ಏನ್ ಬೇಕಾದ್ ಮಾಡ್ರಿ ಆದ್ರ ಆ ರಾಯಾಗ ಮಾತ್ರ ತಿಳಿಬಾರ್ದು. ಒಂದೇಳೆ ಏನಾರ ಚೀತಂದ್ರ ರಕ್ತದ ಹೊಳಿನ ಹರಿತೈತ್ರಿ. ಕೈಯಾಗ ಇಷ್ಟು ಕೊಡ್ಲಿ ಹಿಡ್ದಿರ್ತಾನ್ರಿ ಅವ ಮಗ ಹಿಂಗ ಬೀಸ್ಕೊಂತ ಬರ್ತಾನ ಹಿಂಗ ದೊಡ್ಡ ಇದ್ರಗತ್ತೆ. ಭಾಳ ಹುಷಾರ್ರಿ ಗೌಡ್ರು ಭಾಳ ಹುಷಾರ. ಲೇಸಟಿ ಈ ಗರುಡಗೌಡ ದಂಡಿಗೆ ಎದ್ರಲ್ಲ ತಾಳಿಗೆ ಎದ್ರಲ್ಲ ಪುಟ್ಟಗೋಸಿ ಆ ಕೋಟ್ಲಿಗೆ ಎದ್ರತೀರ. ಕೋಟ್ಲಿ ಹಿಡಿದ್ರಂದ್ರ ಅವನೇನೋ ಪುಂಡ ಪ್ರಚಂಡ ಅಂದುಕೊಂಡಿದ್ದಾನೇನೋ ಅಂತ ಪುಂಡರಿಗೆಲ್ಲ ಮಿಂಡ ಹುಲಿಯಾಗಿದ್ದಾನೆ ಈ ಗರುಡಗೌಡ. ಗೌಡ್ರ ಈ ಸತೆ ಆ ಕುರುಬ್ರು ಬೀರಪ್ಪಜ್ಜನ ಜಾತ್ರೆ ಕನಕ ಜಯಂತಿ ಜೋರಾಗಿ ಮಾಡಿರ್ತಾರ್ರಿ. ಯಾಕ್ರೆ ಕುರುಬ್ರೊಮ್ಮೆ ಮಾತಂತ್ರು ಕೊಡಂಗಿಲ್ಲ ರೀ. ಮಾತು ಕೊಟ್ರು ಪ್ರಾಣ ಹೋದ್ರು ಮಾತಿಗೆ ತಪ್ಪಂಗಿಲ್ಲ ರೀ ಗೌಡ್ರ ತಪ್ಪಂಗಿಲ್ಲ. ಕತ್ತರ್ನಾಕಿಲಾಡದಲ್ಲ ಈ ಗೌಡ. ಮೊನ್ನೆ ನಡೆದ ಕನಕ ಜಯಂತಿಯಲ್ಲಿ ಅವರವರಿಗೆ ಧೂಳೆಪ್ಪಿಸಿ ಜಗಳ ಹಚ್ಚಿ ಇನ್ನು ಮುಂದೆ ಕನಕ ಜಯಂತಿ ನಡಿಬಾರ್ದಂತ ತಾಕಿತ್ತು ಮಾಡೇನಿ ಸಟ್ಟಿ. ನೀವು ತಾಕಿತ್ತಾರ ಮಾಡ್ರಿ ನಿಮ್ದು ಇಂಥದ್ದು ತಾಕತ್ತಾರ ತೋರಿಸ್ರಿ. ಮುಂದಿನ ಸಲ ಕನಕ ಜಯಂತಿ ನಡೋದು ಖಂಡಿತ ಸಾಧ್ಯ ಐತ್ರಿ. ಯಾಕಂದ್ರೆ ಕನಕ ಸಂಘದ ಅಧ್ಯಕ್ಷ ಸಿದ್ದರಾಮನನ್ನ ಅದು ರಾಯಣ್ಣನನ್ನ ಸಿದ್ದರಾಮದನ್ರಿ ನಿದ್ದುಗೆಟ್ಟಾದ್ರೂ ಗ್ರ್ಯಾಂಡ್ ಆಗಿ ಮಾಡಿಬಿಡ್ತಾರ. ಲೇಸಟಿ ಮಂಡಲ ಪಂಚಾಯತಿ ಅಧ್ಯಕ್ಷ ಈ ಗರುಡಗೌಡನಿರುವಾಗ ಅವನ್ಯಾ ಸಿಬಿ ಅಧ್ಯಕ್ಷಗಳು ಊರಲ್ಲಿ ರಾಣೆ ಬೀರದೇವರ ಜಾತ್ರೆ ಇಳಿಸಿ ತಿರುಗು ಬಾಣ ಬಿಟ್ಟು ಮೂವರಿಗೆ ಕಂಟಕವಾಗಿ ಕಾಣಲಿಲ್ಲ ಮೇರೋಣ ಗರುಡಗೌಡನೇ ಅಲ್ಲ.
ಬುದ್ಧಿವಂತ ಅಂದ್ರೆ ನನ್ನ ಕಣ್ಣಲ್ಲಿ ಮಿಂಚಿನ ಪವರ್ ಇರುತ್ತೆ. ಲಾಂಗ್ ಎತ್ತಿ ಆವಾಜ್ ಆಗ್ತ ಅಂದ್ರೆ ಎದುರಾಳಿ ಎದೆಯಲ್ಲಿ ಭಯದ ಬೆವರು ಬರುತ್ತೆ. ಆದ್ರೆ ನಿನ್ನೆ ನಡೆದ ಫೈನಲ್ ಟಗರಿನ ಪಂದ್ಯದಲ್ಲಿ ಆ ರಾಯನ ಟಗರಿಗೆ ನಮ್ಮ ಟಗರು ಸೋತು ಶರಣಾಗಿ ಹೋಯ್ತದನೆ. ಸೋತು ಶರಣಾಗಿ ಹೋಯ್ತು. ಲೇಬರ ಇನ್ನು 10 ದಿನದೊಳಗೆ ಹೊತ್ತು ನೋಡಿ ಹೊಡಿತಾ ಹಾಕಿ ಆ ಗಂಡುಗಲಿ ಕುರುಬನ ಪುಂಟ ಟಗರು ಸಾಯಿಸಿಬಿಡಿ. ನಮಗಾದ ಅವಮಾನಕ್ಕೆ ಆ ಟಗರಿಗೆ ಸಾವೇ ಬಹುಮಾನ. ಗೌಡ್ರ ನೀವು ಒಂದ ಮಾತು ಅಂದ್ರೆ ಇದೇ ಲಾಂಗಿನಿಂದ ಹಗರಂತ ತಿಳಿದ ಪೊಗರಾಗಿ ಮೆರುತ್ತಿರುವ ಆ ಟಗರಿನ ತಲೆ ಕತ್ತರಿಸಿ ನಿಮ್ಮ ಪಾದದಡಿಯಲ್ಲಿ ತಂದಿಡುತ್ತಾನೆ. ಈ ನಿಮ್ಮ ಬಲಗೈ ಬಂಟ ಬೆಟ್ಟಸೂರು ಬುಲೆಟ್ ಬೈರ. ಲೇ ಮುಟ್ಟಾಳ, ಹಳೆ ಮುಟ್ಟಾಳ, ಸುಮ್ ನಿಂದ್ರ. ಕಡಿದು ಬಡಿದು ಹೆದರ್ಸುರು ಬಿಟ್ಟು ನಿನಗೇನು ಗೊತ್ತೇ ಇಲ್ಲ ಗೌಡ್ರ. ಅದನ್ನ ಕಡಿಯೋಕ್ಕಿಂತ ಅದಕ್ಕೆ ಒಂದು ಬೆಲೆ ಕಟ್ಟಿ ಕರೆಸಿಬಿಟ್ರ ಟಗರೂ ನಮ್ದು ಆಕೈತಿ, ಜಯಾನು ನಮ್ಗೆ ಸಿಗ್ತೈತಿ ನೋಡ್ರಿ ಗೌಡ್ರ. ಲೇ ಬರ್ಮೋಡ, ಇವತ್ತೇ ಹೋಗು. ಆ ಟಗರ ಬೆಲೆ 1000 ಇಲ್ಲ ಕೋಟಿನ ಕೇಳು. ಆದ್ರೆ ಆ ಟಗರು ಮಾತ್ರ ನಂದಾಗಬೇಕು. ಈ ಗೌಡನ ಮಾನ ಮರ್ಯಾದ ಪ್ರಶ್ನೆ. ದುಡ್ಡು ಎಷ್ಟು ಖರ್ಚಾದರೂ ಚಿಂತೆ ಮಾಡಬೇಡ. ಆ ಟಗರ ಜೊತೆ ಆ ರೋಯನನ್ನು ಪರ್ಚೇಸ್ ಮಾಡಿಬಿಡು. ಗೌಡ್ರ, ಆ ಕುರುಬನ ಪುಂಡ ಟಗರಿಗೆ ಒಂದು ಬೆಲೆ ಕಟ್ಟಬಹುದು, ಆದ್ರ ರಾಯಾಗ ಬೆಲೆ ಕಟ್ಟಕ್ಕಾಗಂಗಿಲ್ರಿ. ಮೊದಲ ಯಾರು ಹೇಳೇನ್ರಿ ಅವ? ಕ್ರಾಂತಿ ವೀರ ಸಂಗೋಳಿ ರಾಯಣ್ಣ, ಸೋಲಿಲ್ಲದ ಸರ್ದಾರ, ಸಾವಿಗೂ ಅಂಜಲ್ಲ ರೀ. ಅವಂಗ ಬೆಲೆ ಕಟ್ಟಾಕ ಹಿಂದೂತಿಲ್ಲ. ಮತ್ತು ಮುಂದೆ ಹನುಮಂತವ್ರಿಗೆ ಆಡ್ರಿ ಯಾರೂ ಹುಟ್ಟುವುದಾಗುದಿಲ್ಲ. ಲೇಖತೆ ಆ ವೈರಿ ಹೆಸರು ನನ್ನ ಮುಂದೆ ಒತ್ತಿ ಮಾತನಾಡಿದ್ದಾರೆ. ಎತ್ತಿ ಒಗೆದು ಬಿಡುತ್ತೇನೆ ಹುಷಾರ್. ಊರಲ್ಲಿ ಒಂದು ಅವನಿರಬೇಕು, ಎಲ್ಲ ನಾನಿರಬೇಕು. ಒಂದು ಕುಸ್ತಿ ಪಂದ್ಯ ಏರ್ಪಾಟ್ ಮಾಡು. ಲೇ ಬೈರೋ, ಆ ರಾಯನ ಕಣ್ಣಲ್ಲಿ ಮಣ್ಣು ಒಗೆದಾದ್ರು ಸರಿ, ಮೋಸತನದಿಂದ ಗೆದ್ರು ಸರಿ, ವಿಜಯ ನಮ್ಮದಾಗಬೇಕಷ್ಟೇ. ಬೇಗ ಸಿದ್ಧರಾಗು ಗೌಡ್ರ. ಆ ರಾಯಣ್ಣ ಕುಸ್ತಿ ಕಡ್ದ ಮಣ್ಣು ಮುಗ್ಸಾಕ ಈ ನಿಮ್ಮ ಬಲಗೈ ಬಂಟ ಬೆಟಸೂರು ಬುಲೆಟ್ ಬಾರಿದಾನ. ಚಿತ್ತ ಬದಲು ಮಾಡಿ ಒಟ್ಟು ನೋಡಿ ಎತ್ತಿ ಒಗೆದು ಬಿಡ್ತೀನಿ ಆ ಮಗನ. ಗೌಡ್ರ, ನಿಮಗ ನನ್ನ ತೋಳಬಲದ ಮೇಲೆ ಸಂದೇಹವೇ? ಇವು ತೋಳಲ್ಲದನಿ, ತೊಲೆ ತೊಲೆ. ಹಾಗೇನಾದರೂ ಅವನಿಗೆ ಸೋಲು ಪ್ರಸಂಗ ಬಂದರೆ ತೆಗೆದು ಬಿಡುತ್ತಾನೆ ಆ ರಾಯನ ತಲೆ. ಏ ಸುಮ್ಮನಿಂದರ್ಲೆ ಹಳೆ ಬಾಡ್ಕೋ, ಹಳೆ ಬಾಡ್ಕೋ. ಮಾನ್ಯ ಆ ರಾಜ್ ಮಾಡ್ರು ಕುಸ್ತಿ ಕಣದಾಗ ರಾಯಣ್ಣನ ಕೈಯಾಗ ಮಣ್ಣು ಮುಚ್ಚಿ ಬಂದು ಹತ್ತು ಅವನು ತಲೆ ತಗೋತಾನಂತ. ಅವ ಮೊದಲ ಯಾರ ಮಗನ? ಕ್ರಾಂತಿವೀರ ಸಂಗೋಳಿ ರಾಯಣ್ಣ. ನಿನ್ನ ಸಾವನ್ನ ಅವನ ಕೈಯಾಗೈತಿ. ನಿನ್ನ ಪಾಲಿಗೆ ಗಾಯಗೊಂಡ ಗಜಕೇಸರಿ ಅದನ್ ಲೇ ಮಗನವ. ಗೌಡ್ರ, ಮೊದಲಕ ಈ ಮಗಗೆ ಹಾಕ್ಬೇಕ್ರಿ. ಲೇ ಮಗನ ಶೆಟ್ಟಿ, ನಮ್ ದನಾರ್ ಮನೆ ಅಂದ ಅನ್ನ ತಿಂದ ನಮ್ ದನಾರ್ಗೆ ಅನ್ನ ಮಾಡ್ತೇನೆ. ಲೇ ಮಗನ, ಸಾಕು ಮಾಡಿ ತೊಲೆ ಹರಟೆ ಮಾತು. ಲೇ ಬೈರೋ, ಸತ್ಯ ಸುಮಂಗಲೆ ಅಂತ ಒಯ್ಯುತ್ತಿರುವ ಆ ರೋಯಿನ ಹತ್ತಿಗೆಯನ್ನು ಒತ್ತ ತರಬೇಕು ನಮ್ಮ ಬಗಲಿಗೆ. ತಿಳಿತು ತಾನೆ? ರೌಡಿ ಸಾಮ್ರಾಜ್ಯವನ್ನು ಸೃಷ್ಟಿಸಿ ಇಡೀ ಮೂರ್ತಿಯಲ್ಲಿ ಹಿಡಿದು ಗಡಗಡನೆ ನಡುಗಿಸಿ ಪ್ರಳಯವನ್ನು
ಸೃಷ್ಟಿಸಿದ ಈ ಪ್ರಳಯಾಂತಕ ಭೈರನಿಗೆ ಆ ಸಿದ್ದರಾಮನು ಒಂದು ಸೊಳ್ಳೆದಂತೆ. ಈ ನನ್ನ ಮತ್ತಿನಿಂದ ಅವನ ದೇಹವನ್ನು ಕೊಚ್ಚಿ ಹಿತ್ತಲಲ್ಲಿ ಬಚ್ಚಿಡಲು, ಇಲ್ಲ ಅವನ ಹೆಂಡತಿ ಸೀತಾಳನ್ನು ರಾವಣನಂತೆ ಹೊತ್ತು ತರಲ್ಲ. ಹೇಳಿದನಿ ಹೇಳಿ. ಶಬಾಷ್ ಬೈರೋ ಶಬಾಷ್. ಬಲಗೈ ಬಂಟ ಬಲ ಶಾಲೆಗಿದ್ದರೆ ಮಾತ್ರ ಗೌಡನ ಹವ. ನಾ ಬಂದ ಮೇಲೆ ನಂದೇ ಹವ. ಬೈರೋ, ಬರೀ ನಿನ್ನ ಮಾತನ್ನು ಬೆಳೆಸಿ ನಿನ್ನ ಲಾಂಗ್ ತೊಕ್ಕು ಹಿಡಿದಿದೆ. ಅದಕ್ಕೆ ರಕ್ತದ ರುಚಿ ತೋರಿಸಲೇಬೇಕು. ಬೇಗ ಬೀಸು ನಿನ್ನ ಕತ್ತಿ. ತೆಗೆದು ಬಾ ನನ್ನ ವೈರಿ ಸಿದ್ದರಾಮಣ್ಣನಂತೆ. ಸಾಹುಕಾರ್ರೆ, ನನ್ನ ಲಾಂಗು ರಕ್ತದ ರುಚಿ ನೋಡಿ ಬಹಳ ದಿನ ಆಯ್ತು. ನಿಮ್ಮ ಬದ್ಧ ವೈರ್ಯ ಸಿದ್ದರಾಮನಾದರೆ ನನ್ನ ಬೇಟೆ ರಾಯ. ಬೀರದೇವರ ಜಾತ್ರೆ ಕುಸ್ತಿಯಲ್ಲಿ ನನಗೆ ಮಣ್ಣು ಮುಕ್ಕಿಸಿದ್ದಾನೆ. ಆ ರಾಯನಿಗೆ ಒಂದು ಗತಿ ಕಾಣಿಸದೆ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ ಗೌಡ್ರೆ, ಸಮಾಧಾನವಿಲ್ಲ. ಬೈರೋ, ಮೊದಲು ಆ ಗಂಡುಗಲಿ ಕುರುಬನ ಪುಂಡಟಗರು ಯಾರು ಇಲ್ಲದ ಸಮಯ ಸಾಧಿಸಿ ಅಡಿಗೆ ಮಾಡಿ ಉಂಡು ಬಿಡು. ಇಲ್ಲ ಅದಕ್ಕೆ ಮತ್ ಬರುವ ಇಂಜೆಕ್ಷನ್ ಕೊಟ್ಟು ಹೊತ್ತು ನೋಡಿ ಹೊಡಿತ ಹಾಕಿ ಕತ್ತು ಮರದ ಪ್ರಾಣ ತೆಗೆದಬಿಡು. ಗೌಡ್ರ, ಈ ಮಗ ಏನ್ ಕತ್ತರಿಸ್ತಾನ್ರಿ? ಮಾನ್ಯ ಟಗರ ಗುದ್ದು ಬಾಡ್ದ ಜಗ ಗುದ್ದಿರ್ರಿ. ರಸ್ತೆದ ಬಿದ್ದು ಹಳ್ಳಾಡಕತ್ತಿದ್ರಿ. ಇವನ್ ಅಡ್ಡು ಇಂಡಿಕೇಟರ್ ಅಳಿಯಾಡಕತ್ತಿದ್ರಿ. ಒಂದು ಸ್ವಲ್ಪ ಹೆಡ್ಲೈಟ್ಗೆ ಪೆಟ್ಟಾಗಿದ್ರಿ. ಅಲ್ಲಿದ್ದ ಎದ್ದು ಬರ್ಬೇಕಾದ್ರಿ ಮಂಗ್ಯಾನ ಮಗ 3 ತಿಂಗಳ ತೊಗೊಂಡ್ಬಿಟ್ಟ. ಮೊದಲು ಸಾಯಿಸಲು ಇದೇ ಲಾಂಗಿನಿಂದ ಕಡೆದು ಬಿಟ್ಟನು ಮಗನೇ. ನನ್ನ ಮರ್ಯಾದೆ ತೆಗಕ್ಕ ಹುಟ್ಟದಂಗೆ ಕಾಣ್ತಿ ಮಗನ. ನೀನು ಮೊದಲು ಸೈಡ್ ಸರ್ವಿಲ್ಲ. ಕೈಯಲ್ಲಿರುವ ಲಾಂಡಿಸಿದರೆ ಕಚ್ಚ ಕಳಚಿ ಬಿದ್ದಾತು ಎತ್ತರ. ಬೈರೋ, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಆ ರಾಯನಿಗೆ ಒಂದು ಕತ್ತಿ ಕೋಡಿಸದೆ ನನ್ನ ಕಣ್ಣಿಗೆ ನಿಂತಿಲ್ಲ. ಈ ಗರುಡ ಗೌಡನನ್ನು ಎದುರು ಹಾಕಿಕೊಂಡರೆ ಅದರ ಪರಿಣಾಮ ಏನನ್ನೋದು ಆ ರಾಯನಿಗೆ ಗೊತ್ತಾಗಬೇಕು. ಆ ರಾಯನ ಕುರುದಾಟಿಗೆ ಕಣಿಕೆ ಕೂತು ಬೆಂಕಿ ಹಚ್ಚಿಬಿಡಿ. ಸತ್ತ ಸಮಾಧಿ ಸೇರಲಿ ಆ ಗಂಡುಗಲಿ ಕುರುಬನ ಪೊಂಡಟಗರು. ನಮಸ್ಕಾರ ರೇ ಗೌಡ್ರ. ನಮಸ್ಕಾರ ರೇ ಗೌಡ್ರ. ನಮ್ಮೂರಿನ ಅಗರ್ಭ ಶ್ರೀಮಂತರು ಹಾಗೂ ರಾಜಕಾರಣಿಗಳು, ಜನನಾಯಕರು, ಈ ಊರಿನ ಹಿರಿಯ ದೊರೆಗೆ ಈ ಕಿರಿಯನ ಭಕ್ತಿಪೂರ್ವಕ ನಮನಗಳು. ತಾವು ಯಾರಂತ ಗೊತ್ತಾಗಲಿಲ್ಲ. ತಮ್ಮ ಹೆಸರು? ಯಾರ ಹೆಸರು ಕೇಳಿದ್ರೆ ವೈರಿಗಳು ಗಡಗಡನೆ ನಡುಗುತ್ತಾರೆಯೋ. ಭಯಾನೇ ಬೆನ್ನಟ್ಟಿ ಬೇಟೆ ಆಡುವ ಭೂಪ, ಬಂಡ ಪುಂಡರ ಮೆಂಡ. ಈ ಹುಲಿ ಗರುಡ ಗೌಡರ ಗರ್ಜನೆ ತುಂಬಾ ಜಾಸ್ತಿ ಅಂತ ಕೇಳಿನಿ. ಹೌದಲೇ ತಮ್ಮ, ಗರುಡ ಗೌಡನಂದರೆ ಗರುಡ ಪಕ್ಷಿ ಅಂತೆ ಜೋರಾಗಿ ನಮ್ದು ಗರ್ಜನೆ ಇರ್ತೈತಿ. ನಾವು ಒಂದು ರಾಜಕೀಯಾಗ ಹವಾ ಮೇಂಟೈನ್ ಮಾಡಿವ್ಲಿ ಮಗನ. ನಮ್ಮಿಂದ ಏನಾದ್ರೂ ಕೆಲಸ ಆಗಬೇಕಾದ್ರೆ ನಿನ್ನ ಹೆಸರು ಎಲ್ಲಿ ತಮ್ಮ? ನಿಮ್ಮ ತಂದೆ ತಾಯಿ ಹೆಸರು ಏನ? ನಾನು ಇದೇ ಊರಿನ ಬಡ ರೈತ ರಾಮಪ್ಪ ನಮಗ ಪ್ರಕಾಶ್ ಅಂತ ಗೌಡ್ರೆ. IPS ಎಕ್ಸಾಮ್ ಬರೆದಿದ್ದೇನೆ. ಮೇಲಿನ ಅಧಿಕಾರಿಗಳಿಗೆ ಹೇಳಿ ರೆಕಮೆಂಡೇಶನ್ ಮಾಡಿ ಈ ಕೆಲಸವನ್ನು ನನಗೇ ಕೊಡಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ನೋಡ್ತಮ್ಮ, ನಮ್ಮ ಗೌಡ್ರು ಈ ಕೆಲಸ ನಿನಗೆ ಕೊಡಿಸ್ತಾರ. ಮತ್ತು
ನೀನು ಎಲ್ಲಾರ ಮತ್ತು ಅನ್ಗುದ್ದಿ ಅನ್ಗತ್ತೆ ಮೋಸ ವಂಚನೆ ಮಾಡಿದೆ ಅಂದ್ರೆ ಮತ್ತೆ ಕೊಡ್ಸೋದು ನಾವು ಈಗ ಹೇಳ್ತೀವಿ ಮತ್ತೆ ತಿಳಿದ ಹೇಳ್ತೀವಿ ನೋಡು ಸೋಮ ನಮ್ಮ ಗೌಡ್ರಿಗೆ ನೀ ಎತ್ತ ನಡ್ಕೊಂಡೆ ಅಂದ್ರೆ ನಿನಗೆ ಆ ಕೆಲಸ ಪರ್ಮನೆಂಟ್ ಮಾಡಿಕೊಡ್ತೀವಿ ನಾವು ಹೇಳಿ. ಆಯ್ತು ಶೆಟ್ರಿ, ನೀವು ಹೇಳಿದಂಗೆ ಆಗಲಿ. ನಾನು ಇವ್ರ ದೊಡ್ಡ ಅಭಿಮಾನಿ ರೀ. ಈಗಲೇ ಪ್ರಾಣ ಬೇಕಾದರೂ ಕೊಡ್ತೀನಿ. ಗೌಡ್ರ ಈ ಬರ್ರಿಲಿ ಈ ಹುಡುಗನ ಕಡೆ ಭಾಳ ಒಳ್ಳೆತನ ಕಾಣಕತ್ತದ್ರಿ ನನಗೆ. ಆ ಕಡೆದ್ದ ಈ ಕಡೆ ಇವನು ಪೊಲೀಸ್ ಮಾಡಿ ಊರ ಬಿಟ್ರೆ ಆ ರಾಯಾಗ ಇಲ್ಲದ ಸಲ್ಲದ ಹೇಳಿ ಜೈಲಿಗೆ ಒಳಗೆ ಹಾಕಕ್ಕೆ ಅವಕಾಶ ಸಿಕ್ಕಂಕ ಅಂತತ್ ನೋಡ್ರಿ ನಮಗೆ. ನೋಡಿ ಪ್ರಕಾಶ್, ಆ ಕೆಲಸ ನಿಮಗೆ ಖಂಡಿತ ಸಿಕ್ತಿ ಅಂತ ತಿಳ್ಕೊಳ್ಳಿ. ಮೇಲಿನ ಅಧಿಕಾರಿಗಳ ಜೊತೆ ಮಾತನಾಡಿ ಆ ಕೆಲಸ ನಿಮಗೆ ಖಂಡಿತ ಮಾಡಿಸ್ಕೊಡ್ತೇನೆ. ಆದರೆ ನಾನು ಹೇಗೆ ಹೇಳ್ತಿರೋ ಹಾಗೆ ಕೇಳಿದರೆ ಮಾತ್ರ ರಿವರ್ಸ್ ಏನಾದರೂ ಮಾಡಿದ್ರೆ ಗೋರಿ ಕರ್ತಾಳ ಈ ಗರುಡಗೌಡ. ಆಯ್ತು ಗೌಡ್ರಿ, ಈ ಪ್ರಕಾಶ ಒಂಥರ ಪವರ್ ಇದ್ದಂಗ, ಇನ್ನೊಬ್ಬರಿಗೆ ಸಹಾಯ ಮಾಡ್ತಾನ. ನಿಮ್ದು ಯಾವುದೇ ಕೆಲಸ ಇದ್ರು ಹೇಳಿ ಗೌಡ್ರಿ. ಪೊಲೀಸ್ ಆಗಿ ಬಂದ್ಮೇಲೆ ನಿಮ್ಮ ಋಣ ತೀರಿಸ್ತೀನಿ. ತಂಗಿ ಸರೋಜಾ, 4 ಕಪ್ ಚಹಾ ತೆಗೆದುಕೊಂಡು ಬಾರಮ್ಮ. ಗಡಬಡ್ ಮಾಡ್ಬೇಡ. ಅದೆಲ್ಲ ಬ್ಯಾಡ ಬಿಡ್ರಿ ಗೌಡ್ರ, ನಾನಿನ್ನು ಬರುತ್ತೇನೆ. ನೋಡಿ ಮಿಸ್ಟರ್ ಪ್ರಕಾಶ್, ನಮ್ಮ ಗೌಡರ ಮನೆಗೆ ಬಂದು ಚಹಾ ಕುಡಿಯದೆ ಹಾಗೆ ಹೋಗುವಾಗಿಲ್ಲ. ಇದು ನಮ್ಮ ಗೌಡರ ಮನೆ ಪದ್ಧತಿ. ಹೌದಲೇ ತಮ್ಮ, ನಮ್ಮ ಗೌಡ್ರ ಮನೆ ಬಂದ ಅತಿಥಿಗಳಂತರೂ ನಾವು ಹಾಗ ಕಳಿಸೋದಂತೂ ನಮ್ಮ ಜೀವಮಾನದಾಗ ಇಲ್ಲ. ಇಲ್ಲಿಕ ಕೊಟ್ಟರ ಕಳಿಸ್ತೀವಿ, ಇಲ್ಲಿಕ ಉಣಿಸರ ಕಳಿಸ್ತೀವಿ. ಸೋಮ ನಮ್ಮ ಗೌಡ್ರಿದ ಒಂದು ಕಪ್ ಚಹಾ ಕುಡ್ಕೊಂಡು ಹೋಗ, ನಿನಗೂ ಶುಕ್ರ ದೇಶ ಚಾಲು ಆಯ್ತಂತೇಳಿ ತಿಳಿತು ನೋಡ್ಲೇ ತಮ್ಮ. ಆಯ್ತು ಶೆಟ್ರಿ, ನೀವು ಹೇಳಿದಾಗೆ ಆಗಲಿ. ನಾನು ನೆಕ್ಸ್ಟ್ ಟೈಮ್ ಪೊಲೀಸ್ ಆಗಿ ಬಂದಮೇಲೆ ನೀವು ಫುಲ್ ಪಾರ್ಟಿ ಕೊಡ್ತೀನಿ, ಓಕೆನಾ? ತಂಗಿ ಸರೋಜಾ, ಚಹಾ ತೆಗೆದುಕೊಂಡು ಬಂದೇನಮ್ಮ, ಬೇಗ ಬರಮ್ಮ. ಅಣ್ಣ, ಟೀ ಕುಡಿರಣ್ಣ. ಗೌಡ್ರ ಒಂದು ಕಪ್ ಚಾದ ಮಜಾ ಎಷ್ಟೈತೆ ನೋಡ್ರಿ. ಎಂಥ ಮನುಷ್ಯನಾದರೂ ರಿಲ್ಯಾಕ್ಸ್ ಹಾಕ್ಕಂಡ್ರಿ. ಚಹಾದಲ್ಲಿರೋ ಮಜಾನೆ ಅಂತದ್ದು ಶೆಟ್ಟಿ. ನೋಡಿ ಮಿಸ್ಟರ್ ಪ್ರಕಾಶ್, ಇವರು ನನ್ನ ತಂಗಿ ಸರೋಜಾ ಅಂತ ಬೆಂಗಳೂರಿನಲ್ಲಿ BA ಮುಗಿಸಿದ್ದಾರೆ. ಹಲೋ ಸರೋಜಾ, ಮೈ ನೇಮ್ ಪ್ರಕಾಶ್. ನಿಮ್ಮ ಅಣ್ಣನವರೇ ನನ್ನ ಕೆಲಸಕ್ಕೆ ಸ್ವತಃ ಮುಂದೆ ನಿಂತು ಪೊಲೀಸ್ ಟ್ರೈನಿಂಗ್ಗೆ ಕಳುಹಿಸುತ್ತಿದ್ದಾರೆ. ಸ್ವಲ್ಪ ಹಣದ ಸಹಾಯನೂ ಮಾಡ್ತೀನಿ ಅಂತ ಕೂಡ ಮಾತು ಕೊಟ್ಟಿದ್ದಾರೆ. ಹೌದಾ, ತುಂಬಾನೇ ಸಂತೋಷ. ದಾನಶೂರ ಕರ್ಣನ್ಗೆ ಇನ್ನೊಂದು ಹೆಸರೇ ನಮ್ಮಣ್ಣ ಗರುಡಗೌಡ. ಅಂಥದ್ರಲ್ಲಿ ಕಷ್ಟ ಅಂತ ಯಾರೇ ಬರಲಿ ಸಹಾಯ ಮಾಡೋದೇ ಅವ್ರ ಗುಣ. ಕಣ್ಣೀರು ಒರೆಸೋದಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ ಬಡವರಿಗೆ. ಲೇ ಶೆಟ್ಟಿ, ತೆಗೆದುಕೊಂಡು ಬಾ 50,000 ಈ ಪ್ರಕಾಶನಿಗೆ ಕೊಡು. ಗೌಡ್ರ ನಮಗೂ ಇದು ಬೇಕಾಗಿತ್ತು ರೀ. ಆಗಿಲ್ಲ ಸುಟ್ಟ ಕಾಯಕತ್ತಿದ್ನ್ಯಾ. ನಿಮ್ಮ ಹಣ ನಿಮ್ಮ ಮಾತು ನಮಗೇನ್ರಿ ಹೋಗಿ ಟಜುರಿಯಾಗ ಒಂದು 50,000 ತೊಗೊಂಬ, 1 ಲಕ್ಷ ತೊಗೊಂಬರ್ತೀನಿ. 50 ನಾ ಇಟ್ಕೊಂತೀನಿ, 50 ಹಂಗೆ ಕೊಡ್ತೀನಿ. ಹೋಗಿ ಬರ್ತೀನಿ ತಡಿ ಸರ್. ನೀವು ದುಡ್ಡು ಹಂಗಂದ್ರೆ ಯಾರಿಗೆ ಕೊಡೋದು ಎಲ್ಲಿ ಬಿಡ್ರಿ, ಗೊತ್ತೈತೆ ನಮಗೆ. ದುಡ್ಡು ಕೊಟ್ರಿ ಅಂದ್ರೆ ನೀವು ದೊಡ್ಡ ಸಂಚಿಕಿನ ಹಾಕಿದಂಕ ಅಂತೈತಿ. ಬತ್ತಳಕ ಬಾಣ ರೆಡಿ ಆಯಿತು, ಆರನ ರಂಗದ ಹುಲಿಗೆ ರಾಯಣ್ಣಗ ಪ್ರಯೋಗ ಮಾಡೋದೊಂದ ಉಳಿತು ನೋಡ್ರಿ. ಲೇ ಶೆಟ್ಟಿ, ಲಾಭ ಇಲ್ಲದೆ ಈ ಗರುಡಗೌಡ ಯಾವ ಕೆಲಸನೂ ಮಾಡಂಗಿಲ್ಲ. ಕುರುಬರ ಕುಲವನ್ನು ಲಾಸ್ ಮಾಡಿ ಎಲ್ಲ ಸಲ್ಲದ ಕೇಸ್ ಅವರ ಮೇಲೆ ಹಾಕಿಸಿ
ಜೈಲಿಗೆ ಸೇರಿಸೋ ಪ್ಲಾನ್ ನನಗೆ ಚೆನ್ನಾಗಿ ಗೊತ್ತು. ಆಟನನ್ನ ವೈರಿಸಿ ಡ್ರಾಮ ಶುರು ಮಾಡಿದ್ದಾನೆ, ಅದಕ್ಕೆ ಅಂತ ನಾನು ಆಡ್ತೇನೆ. ಗೌಡ್ರ ಈ ಕಾಡಿದ್ದ ಯಾಕೋ ಬಿರುಗಾಳಿ ಆಶ್ರಮ ಕಡೆಯಿಂದ ಬಸ್ ಅಂತ ಬಿಸಾಕತ್ತೈತ್ರಿ. ಎಡಗಣ್ಣು ಭಾಳ ಹಾರಾಕತ್ತೈತಿ. ಇದು ಮುಂದೇನೋ ಆಗುವುದು ಇದು ಐತಿ. ಇದು ರಾಯ ಬರುವ ಮುನ್ಸೂಚನೆನೋ ಕಾಣಕತ್ತೈತ್ರಿ. ನಾವು ಬರ್ಗೊಡ್ದ ಲಘು ಊಟ ಕಣ್ಮರಿ ಆಗಿ ಓಡುಗುಂಬರಿ. ಒಂದು ಬಾರಿ ಇಡುವ ಗುಂಡ ಗೌಡ, ಈ ರಣರಂಗದ ಹುಲಿ ರಾಯನಿಗೆ ಹೆದರಿ ಸುಮ್ಮನೆ ಸೈಡ್ ಸರ್ಬಿಡು. ನಿನ್ನ ಸಾವನ್ನ ನೀನೇ ತಂದ್ಕೋಬೇಡ. ಲೇ ಮಗನ ರಾಯ, ವರ್ಷಕ್ಕೆ ಎಷ್ಟು ಕಂದಾಯನ ಕಟ್ಟಬೇಕಂತ ನಿಮ್ಮ ತೋಟ ಮುತ್ತದ್ದರ ಕಾಲದಲ್ಲಿ ನಡೆಕೊಂಡು ಪದ್ಧತಿ ಐತಿ. ಅದರ ಪ್ರಕಾರ ಕಂದಾಯದ 50,000 ಕಟ್ಟಿ ಕೈ ಮುಗಿದು ಶರಣಾಗಿ ಹೋಗು. ಕಂದಾಯ ಕಟ್ಟುವ ಪದ್ಧತಿ ಬ್ರಿಟಿಷರ ಕಾಲಕ್ಕೆ ಮುಗಿದು ಹೋಯ್ತು ಮಗನೇ. ಕಂದಾಯ ಕಟ್ಟಿ ಅಂತ ಬಡವರಿಗೆ ಭಕ್ತರಿಗೆ ದಬ್ಬಾಳಿಕೆ ಮಾಡಲು ಬಂದರೆ ಕಾಲು ಕೆದರಿ ಈ ರಣರಂಗದ ಹುಲಿ ರಾಯಣ್ಣನ ಕೆಣಕಿದರೆ ನಿನ್ನ ಸಾವು ಖಂಡಿತ. ಎತ್ತರ ಈ ಬೈರನನ್ನು ನಮ್ಮ ಗರುಡಗೌಡನನ್ನು ಯಮಲೋಕಕ್ಕೆ ಅಟ್ಟಲು ಬಂದಾಗ ಎಷ್ಟೋ ಭೂಪರು ಮಣ್ಣಲ್ಲಿ ಮಣ್ಣಾಗರು. ನಮ್ಮ ಗೌಡರಿಗೆ ಮಾತನಾಡಿದ್ದು ತಪ್ಪಾಯಿತೆಂದು ಸುಮ್ಮನೆ ಸಲಾಂ ಹೊಡೆದು ಹೋಗಲೇ ರಾಯ. ಸಲಾಂ ಹೊಡೆದು ಶರಣಾಗತಿಯಾಗಲು ನಾನೇನು 1000 ಮಂದಿಗೆ ಹುಟ್ಟಿಲ್ಲಲೇ ಬೈರ. ಹೆತ್ತ ತಾಯಿಯ ಎದೆ ಹಾಲು ಕುಡಿದು ಭೂತಾಯಿಯ ಮಣ್ಣಲ್ಲಿ ಬೆಳೆದು ಕಿತ್ತೂರಿಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದ ವೀರಕ್ರಾಂತಿ ಸಂಗೊಳ್ಳಿ ರಾಯಣ್ಣನ ವಂಶದವನು ಈ ಹುಲಿರಾಯ. ಏನು ದೊಡ್ಡ ಕಾನೂನುದಾರಿ ಕುರುಬ ನಿಮ್ಮದು. ಕುರುಬರ ವಂಶವನ್ನು ಧ್ವಂಸ ಮಾಡಕ ತೊಡೆ ತಟ್ಟಿ ನಿಂತಿದ್ದಾನೆ ಈ ಗರುಡ ಗೌಡ. ಲೇ ಗೌಡ, ಕನ್ನಡ ಮಣ್ಣ ಮಟ್ಟೋಕೆ ಕುರುಬನಾಗಿ ಹುಟ್ಟೋಕೆ 7 ಜನ್ಮದ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ನನಗೆ ಒದಗಿ ಬಂದೈತೆ. ಎದೆ ತಟ್ಟಿ ಹೇಳು ನಾನು ಕನ್ನಡಿಗನೆಂದು, ತಲೆ ತಟ್ಟಿ ಹೇಳು ನಾನು ಕುರುಬನೆಂದು. ಇವನು ಕುಂತ್ರೆ ಕಿರುವ, ಕೆರಳಿ ನಿಂತ್ರೆ ಕಿರುಬ. ಕುರುಬ ನೀನು ಕುರುಬ ಮಾತ್ರ, ಆದ್ರೆ ಕುಬೇರನಲ್ಲ. ಕುರಿ ಕಾಯುವ ನಿನಗೆ ಎಷ್ಟು ಸಕ್ಕಿರಬೇಕಾದ್ರೆ ಬಡವರ ಮೇಲೆ ದೌರ್ಜನ್ಯ ಮಾಡುವ ದುಡ್ಡಿದ್ದ ದೊಡ್ಡದನೆ. ಈ ಗರುಡಗೌಡ ದುಡ್ಡು ಹೆಚ್ಚು, ದುರಂಕಾರ ಹೆಚ್ಚು. ಬಿಟ್ಟು ಬಿಡು ಈ ನಿನ್ನ ಆವೇಶದ ಹುಚ್ಚು. ಬೀರದೇವರ ಭಕ್ತಿಗೆ ಮೆಚ್ಚಿ ಮಾಳಿಂಗರಾಯರಿಗೆ ವರ ನೀಡುವಾಗ ಬಡವರಿಗೆ ಭಕ್ತರಿಗೆ ಭಾಗ್ಯ ಕೊಡು. ನನಗೆ ನನ್ನ ಸಂಸಾರಕ್ಕೆ ಬಡತನ ಬಾರೆಂದು ಕೇಳಿಕೊಂಡ ಪುಣ್ಯಾತ್ಮಕನು ನನ್ನನ್ನು ಅಡ್ಡಪಡಿಸಿ ದಿಡ್ಡವಾಗಿ ಕದನಕ್ಕೆ ನಿಂತು ದಡ್ಡವಾಗಿ ಮಾತನಾಡಿದರೆ ನಿನ್ನನ್ನು ಸಡ್ಡು ಹೊಡೆದು ಕುರಿದಡ್ಡಿಯಲ್ಲಿ ಮುಚ್ಚಿಬಿಡ್ತೇನೆ ಮಗನೇ. ಹುಷಾರ್. ಸಮಾಧಾನ ಮಾಡಿಕೋ ರಾಯಣ್ಣ, ಸಮಾಧಾನ ಮಾಡಿಕೋ. ಆವೇಶ ಒಳ್ಳೆಯದಲ್ಲ. ನೋಡ್ತಮ್ಮ ರಾಯಣ್ಣ, ಭಾಳ ಹರ್ಯಾಡಕ್ ಹೋಗ್ಬೇಡಪ್ಪ, ಭಾಳ ಕಿರ್ಚಾಡಕ್ ಹೋಗ್ಬೇಡ. ಸೋಮ್ಮ ನಮ್ಮ ಗೌಡ್ರೇದಂಗೆ ಕೇಳ್ಕೊಂತ ಹೋಗ, ನಿನಗೂ ಒಳ್ಳೇದಾಕತ್ತೆ ಮತ್ತು ನಮ್ಮ ಗೌಡ್ರಿಗೂ ಒಳ್ಳೇದಾಕತ್ತೆ. ನೋಡಿ ತಿಳ್ಕೊ. ಲೇ ಶೆಟ್ಟಿ, ದೇವರಿಗೆ ದೇಶಕ್ಕೆ ಹೆತ್ತ ತಾಯಿಗೆ ಇಲ್ಲಿ ನಿಂತಿರುವ ನಮ್ಮ ಅಣ್ಣ ಉದ್ಭವ ಮೂರ್ತಿಗೆ ಸದಾ ಅಡಿಯಾಳಾಗಿರ್ತೇನೆ. ಹೊರತು ನಿಮ್ಮ ನೀಚ ಗೌಡನಿಗಲ್ಲ. ನಮ್ಮಣ್ಣ ತೋರಿಸಿದ ದಾರಿಯಲ್ಲಿ ನಡೆದು ಬಂದವರು ಕಣೋ ಈ ಹುಲಿರಾಯ. ಹುಲಿರಾಯ
ಹುಲಿ ರಾಯ್ ಅಂತ ಹಲಬ ಬೇಡಲೆ ಹೊಂಬ ಕಂದಾಯದ ಹಣ ಕಟ್ಟಿ ಸಂದಾಯ ಮಾಡಿಕೊಂಡು ಚಂದಂಗೆ ಕೋಳಿಗೆ ಬಿದ್ದು ಶರಣಾಗಿ ಹೋಗಲೇ ಕುರಿ ಕಾಯೋ ಕುರುಬ. ಯಾಕ್ರಿ ಗೌಡ್ರ ಕಂದಾಯ ಅಂತ ಬಡವರ ರಕ್ತ ಇರ್ತೀರಿ, ಬಡವರ ಕಣ್ಣೀರಿನ ಶಾಪ ನಿಮಗೆ ತಟ್ಟದೆ ಬಿಡಲ್ರಿ, ನೀವು ನಾಶವಾಗಿ ಹೋಗ್ತೀರಾ. ಗೌಡ, ಜಾತಿಯ ಬಗ್ಗೆ ಇನ್ನೊಂದು ಸಾರಿ ನಿನ್ನ ಬಾಯಿಂದ ನಿಂದನೆ ನುಡಿ ಬಂದರೆ ಇದೇ ಕೊಡ್ಲಿಯಿಂದ ನಿನ್ನ ರಕ್ತವನ್ನು ರಣಚಂಡಿ ಗೌತನ ನೀಡಬೇಕಾಗುತ್ತದೆ. ಎಚ್ಚರ ಎಚ್ಚರ. ಅರವತ್ತು ಹಳ್ಳಿಗೆ ರಸ ಕರುನಾಡಿಗೆ ಕುಬೇರನನ್ನು ಸುರುವ ನಮ್ಮ ಗರುಡಗೌಡನಿಗೆ ಸಿಟ್ಟಿನಿಂದ ಕೆಟ್ಟು ಮಾತನಾಡದೆ ಸೈಡ್ ನಿಂತ್ಕೊಳ್ಳೇ ರಾಯ. ಇಲ್ಲವಾದರೆ ನಿನ್ನ ಬುರುಡೆಗೆ ಬಿಸಿ ನೀರು ಕಾಯಿಸಬೇಕಾದಿತ್ತು. ಎಚ್ಚರ. ಸೈಡ್ ಕೊಟ್ಟು ನೋಡು, ಸೈಡ್ ಇಟ್ಟು ನೋಡು, ಈ ರಣರಂಗದ ಹುಲಿ ರಾಯಣ್ಣನ ಎದೆ ಮುಟ್ಟಿ ನೋಡು. ಯಾಕಂದ್ರ ಇದು ಕುರುಬರ ಹುಲಿ ಐತೆ, ಕುರುಬಣ್ಣ ಮೈಯಾಗ ಶಕ್ತಿ ಐತಿ, ಕುರುಬನ ಹಾಲಾಗ ಭಕ್ತಿ ಐತೆ. ಎತ್ತಿದ್ರೆ ಕಟ್ಕ, ಹೊಡೆದ್ರೆ ಗುಡುಗು ಸಿಡಿಲು, ಸೊಟ್ಟು ಬೂದಿ ಆಗ್ತೇ ಮಗನೇ. ನೋಡ್ತಮ್ಮ ರಾಯಣ್ಣ, ನಾ ಈ ಕೆಟ್ಟ ಕಲಿದಾಗ ನ್ಯಾಯ ನೀತಿ ಎಲ್ಲೈತ್ಲೇ ತಮ್ಮ. ಸೊಮ್ಮ ನಮ್ಮ ಗೌಡ್ರೆ ಇದಂಗೆ ಕೇಳ್ಕೊಂತೋದೆ ಅಂದ್ರೆ ಅಂಬಾನ್ಯಾಂಗ ಅಂಬಾಸಡ್ರು ಕಾರ್ನ್ಯಾಗ ತಿರುಗ್ತಿಲಿ ತಮ್ಮ, ಕಾರ್ನ್ಯಾಗ ತಿರುಗ್ತಿ. ದಿಲ್ ಪವರ್ ಇರೋಕ್ಕಿಂತ ಮನಿ ಪವರ್ ಇರಬೇಕು. ಹಣ ಅಂದ್ರೂ ಹಣ ಕೂಡ ಬಾಯ್ತಾ ಹೋತೈತಿ. ಹೌದು ರಾಯ, ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನು ಕೊಡ್ತೀನಿ. ಬಂದಿದ್ದು ಬಂದಾಯಿಸ್ಕೊಂಡು ಇದು ನಂದು ಅಂತ ಸುಮ್ಮನಿದ್ದು ಬಿಡು. ಎಲ್ಲ ಹೇಳು ರಾಯ, ಎಷ್ಟು ನಿನ್ನ ರೇಟ್? ಹೊಲ ಬೇಕೋ ಮನಿ ಬೇಕಾ ಕೇಳು. ನೀ ಎಂದಿಗೂ ನನ್ನ ಅಡಿಯೊಳಗೆ ದುಡಿಯಬೇಕು. ಲೇ ಮಗನೇ ಗೌಡ, ರಾಯಣ್ಣನ ಹೆಸರಿಗೆ ಬೆಲೆ ಕಟ್ಟಿ KB ಪೌರ್ಣ ಮುಟ್ಟಕ್ಕಾಗಲ್ಲ. ಈ ರಣರಂಗದ ಹುಲಿ ರಾಯನಿಗೆ ಬೆಲೆ ಕಟ್ಟಕ್ಕಾಗಂಗಿಲ್ಲ. ನನಗೆ ರೊಕ್ಕ ತೋರಿಸಿ ಆಸೆ ಆಸ್ತಿ ಆಸೆ ಹಸ್ತೆ. ಗಂಡು ಮೆಟ್ಟಿದ ನಾಡಿನ ಗಂಡುಗಳ ಬೀಡಿನ ಗಂಡದೆ ಗಂಡುಗಳೇ, ಎತ್ತೋರು ಸಂಗುಳಿ ರಾಯಣ ಕಣೋಯವನು. ಲೇ ಗೌಡ, ಹಣದ ಆಸೆ ತೋರಿಸಿ ನನ್ನ ತಮ್ಮನನ್ನು ಕೊಂಡುಕೊಳ್ಳುವ ಹುಚ್ಚು ಕಲ್ಪನೆ ಇದ್ರೆ ಬಿಟ್ಟು ಬಿಡು. ನನ್ನ ತಮ್ಮ ರಾಯ ಮೀಸಿ ತಿರುವಿ ಬಂಜ ಎಚ್ಚಿಟ್ಟ ಅಂದ್ರೆ ವೈರಿ ಮುಖದಲ್ಲಿ ಭಯ ಕಾಣಿಸುತ್ತೆ. ಹುಷಾರ್. ಅಣ್ಣ, ಯಾರಣ್ಣ ಇವನು? ನಿನ್ನೆದ್ರಿಗೆ ನಿಂತು ಈ ರೀತಿ ಆವಾಜ್ ಹಾಕಿ ಗರ್ಜನೆ ಮಾಡ್ತಾ ಇದ್ದಾನಲ್ಲ. ತಗಿಯಣ್ಣ ನಿನ್ನ ಬಂದೂಕನು, ನಿನ್ನ ಬಂದೂಕಿನಿಂದ ಸುಟ್ಟು ಹಾಕ್ಬಿಡ ನಾಯಿಯನ್ನು. ಹುಲಿ ಎಂದಿಗೂ ಗರ್ಜನೆ ಮಾಡ್ತಾನೆ ಇರುತ್ತೆ. ಯಾಕಂದ್ರೆ ಇದು ಹಾಲು ಮತದ ಹುಲಿ ಐತೆ. ಏ ಬುಲ್ಬಲ್, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಹುಲಿ ಬಂದ್ರೆ ಆರ್ಭಟ ಇರುತ್ತೆ, ಚಿರತೆ ಬಂದ್ರೆ ವೇಗ ಇರುತ್ತೆ. ಈ ರಾಯಣ್ಣ ಬಂದ್ರೆ 3 ಇರುತ್ತೆ. ಯಾರು? ಓ ರಾಯಣ್ಣ, ನೀನಾ? ನೋಡು, ನೀನ್ ನನ್ನ ಎದುರಿಗೆ ನಿಂತು ಈ ರೀತಿ ಮಾತನಾಡೋದು ಸರಿಯಲ್ಲ. ಅಷ್ಟಕ್ಕೂ ನನ್ನನ್ನು ಏನಾದರೂ ಎದುರು ಹಾಕೊಂಡ್ರೆ ನಿನ್ನ ಜೀವನ ಸ್ಥಿರವಲ್ಲ. ಅದಕ್ಕೆ ಹೇಳ್ತಾ ಇದ್ದೇನೆ, ಸುಮ್ಮನೆ ನಿನ್ನ ಪ್ರಾಣ ಉಳಿಬೇಕಾದ್ರೆ ನಮ್ಮ ಅಂತಸ್ತು ಬಗ್ಗೆ ಮಾತನಾಡಬೇಡ ನೀನು. ಅಷ್ಟಕ್ಕೂ ನಮ್ಮ ಅಂತಸ್ತೆಲ್ಲಿ, ನಿನ್ನ ಅಂತಸ್ತೆಲ್ಲಿ. ಎಷ್ಟೇ ಆದರೂ ನೀವು ಬಡವರು, ಭಯಾನೇ ಬಂಡವಾಳಾಗಿ ಮಾಡಿಕೊಂಡು ಬದುಕಬೇಕು ನೀವು. ಭಯ ಸರೋಜ,
ನನ್ನ ತಮ್ಮ ಹುಲಿ, ನನ್ನ ತಮ್ಮ ರಾಯಣ್ಣ ಹುಲಿ. ಭಯ ಅನ್ನೋದೇ ಅವನಿಗೆ ಗೊತ್ತಿಲ್ಲದಂತೆ ಬೆಳೆಸಿದ್ದೇನೆ. ತಾಕತ್ತಿದ್ರೆ ನಿಮ್ಮ ಅಣ್ಣ ಗರುಡ ಗಡನಿಗೆ ಹೇಳು, ಕಡೆದು ನೋಡಂತ ಈ ಜೋಡಿ ಹಾಲು ಮತದ ಹುಲಿಗಳನ್ನ. ಭಯ ಹಾಗಂದ್ರೆ ಏನು ಸರೋಜ? ನಿಮ್ಮಣ್ಣ ಎಂತ ಹರಾಮಕೋರ ಅಲಕ ನನ್ನ ಮಗ ಅನ್ನೋದು ನಿನಗಿನ್ನೂ ಗೊತ್ತಿಲ್ಲ. ಬಡವರ ರಕ್ತ ಹೀರೋ ರಕ್ತ ಬೀಜಾಸುರಾದನ ನಿಮ್ಮಣ್ಣ. ಲೇರಯ್ಯ ಮುತ್ತಲೇ ನಿನ್ನ ಬಾಯಿ. ಕುರಿ ಮೇಸುವ ಕುರಿಗೋರಲ್ಲ, ಹಾಲು ಮತದವರು ನಾವೇ ತೊರೆ ಎಂದು ಮೇರೆ ಕತ್ತಿರಲ್ಲ. ಬೆದರ ಗೊಂಬೆ ಅಂತ ಎದರಿ ಹೋಗಿಬಿಡಲೆ ಕುರುಬ. ಲೇ ಗೌಡ, ಜಾತಿ ವೀರಸದ ಜಾಲಿ ಗಿಡ ನೆಟ್ಟು ಜೋತು ಬಿಟ್ಟ ಜೋಕಾಲಿಡು ಚೂತೆ ನನ್ನ ಮಗನೇ. ಕುರುಬರನ್ನು ನಿಂದಿಸಬೇಡ, ಏಕೆಂದರೆ ಕುರುಬರ ಇತಿಹಾಸದ ಪುಟವನ್ನು ಒಮ್ಮೊಮ್ಮೆ ತಿರುವಿ ನೋಡು, ಆಗ ಗೊತ್ತಾಗುತ್ತದೆ ಕುರುಬರ ಬಗ್ಗೆ ಏನಂದ. ಪಾರ್ವತಿ ಎದೆ ಹಾಲಿನಿಂದ ಸೃಷ್ಟಿಯಾದ ಸಮಾಜ ನಮ್ಮದು. ಹಾವಿನ ಹುತ್ತಿನಲ್ಲಿ ಕುರಿಗಳ ಕಂಡ ಸಮಾಜ ನಮ್ಮದು. ಬೀರದವರಿಗೆ ಹುಲಿಗಿನ್ನವನು ಕುಂಡಿ ಉಣಿಸಿದ ಹಾಲುಮತ ಸಮಾಜ ನಮ್ಮದು. ಕುರುಬರನ್ನು ನಿಂದಿಸಬೇಡ, ನಿಂದಿಸಿದರೆ ನಿಂತ ಜಾಗದಲ್ಲಿ ಸುಗದಾಕ್ಬಿಡ್ತೇನೆ. ಲೇ ಸಿದ್ದರಾಮ, ಸಿಂಹದ ಮರಿ ಅಂತ ಎಗರಾಡದೆ ಸುಮ್ಮನೆ ಸೈಡ್ ನಿಂತ್ಕೋ. ಗೈಡ್ ಮಾಡಲು ಬಂದರೆ ವೈಡ್ ಮಾಡ್ತಾರ, ನಿನ್ನ ತಲೆ ಎಗರಿ ಹೋಗುತ್ತಲೇ ಸಿದ್ದರಾಮ. ಮುಚ್ಚಲೇ ಬಾಯಿ ಹುಚ್ಚ ನನ್ನ ಮಗನೇ. ಹೆದರಿ ಓಡು ಹೋಗಕ್ಕೆ ನಾನೇನು ಷಂಡನಲ್ಲ. ನ್ಯಾಯ ನೀತಿ ಧರ್ಮವಂತರ ಮನೆತನದಲ್ಲಿ ಬೆಳೆದ ಕುರುಬನ ಪುಂಡಟಗರು. ರಾಯ ಖರ್ಚಿಸಿದರೆ ವೈರ್ಯ ಎದುರುತ್ತೆ. ಹೊರಟು ಹೋಗಲೇ ಭೈರ. ಏ ರಾಯಣ್ಣ, ಬಡವರಾದು ಈ ರೀತಿ ಬಂಡಾಯದ ಮಾತಿಗೇನು ಕಡಿಮೆ ಇಲ್ಲ ನೀನು. ಅಲ್ಲ, ಈ ಊರ್ ಬಗ್ಗೆ ಈ ರೀತಿ ಎಲ್ಲ ಮಾತನಾಡಿದೆಯಲ್ಲ ನೀನು. ಈ ರೀತಿ ಡೈಲಾಗ್ ಹೊಡೆದ್ರೆ ನೀನೇನು ಹೀರೋನು ಅಲ್ಲ, ನನ್ನ ಅಣ್ಣ ಏನು ವಿಲನು ಅಲ್ಲ. ನೋಡು, ನನ್ನ ಅಣ್ಣ ಯಾರು ಗೊತ್ತಾ? ಗೌಡ, ಗರುಡ ಗೌಡ ನನ್ನ ಅಣ್ಣ. ಹೆಡೆ ಎತ್ತಿದ ಹಾವಿಗೆ ಗರಿ ಬಿಚ್ಚಿದ ಗರುಡ ನನ್ನ ಅಣ್ಣ. ನನ್ನ ಅಣ್ಣನ ಏನಾದ್ರೂ ಕೆಣಕಿದ್ದೆ ನಿಜ ಆದ್ರೆ ನಿನ್ನ ಕಣ್ಣನ್ನು ಕುಕ್ತೆ ಬಿಡೋದಿಲ್ಲ ನನ್ನ ಅಣ್ಣ. ಏದಿ ಬಿಕಾರಿ ನೋಯ್. ಯಾವುದೇ ಜಾತಿ ಹುಟ್ಟಿದ ಕ್ಷಣವೇ ಗೊತ್ತಾಗುತ್ತೆ ಒಂದು ಗಂಡು ಹೆಣ್ಣು ಜಾತಿ. ಅವರವರ ವೃತ್ತಿಯನುಸಾರವಾಗಿ ಮಾಡಿಕೊಂಡಿರುವ ಜಾತಿ. ಪ್ರಪಂಚದಲ್ಲಿರುವುದೇ 4 ಜಾತಿ: ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ. ಎಲ್ಲರಿಗೂ ಒಳ್ಳೆಯದನ್ನ ಮಾಡಿ ಸರಿದಾರಿ ತೋರಿಸುವನೇ ಬ್ರಾಹ್ಮಣ. ಕತ್ತಿ ಹಿಡಿದು ರಾಜ್ಯ ರಕ್ಷಣೆ, ಪ್ರಜೆಗಳ ರಕ್ಷಣೆ ಮಾಡುವನೇ ಕ್ಷತ್ರಿಯ. ಪವಿತ್ರ ಮನಸ್ಸನ್ನು ಪಣಕ್ಕಿಟ್ಟು ಪವಿತ್ರ ಮನಸ್ಸಿಂದ ದುಡಿಯುವನೇ ವೈಶ್ಯ. ಎಲ್ಲರಿಗೂ ಒಳ್ಳೆಯದನ್ನ ಬಯಸುವನೇ ಕ್ಷುದ್ರ. ಅಂತಸ್ತಿನ ಬಗ್ಗೆ ಮಾತನಾಡ್ತಿಲ್ಲ, ಸತ್ತ ಗಂಡಾಡ್ದಾನ ಹುಡ್ದಾನ ಬಿಡಲ್ಲ, ಕಿತ್ಕೊಂಡೇ ಉಳೋದು. ಲೇರೋಯ ಸಾಕು ಮಾಡು ನಿನ್ನ ಗೊಡ್ಡು ಪುರಾಣ. ಏನು ಕೆಂಗೊಂಡಿನಿಂದ ಚಕ್ಕರ್ಸಿ ನೋಡ್ತಾ ಇದೀಯೋ? ನೀನೇನು ದೊಡ್ಡ ಗೊಂಡಾರಿ ಗೊಂಡಸನೇನು? ನೀನು ಅತಿಥಿಯಾಗಿ ನಮ್ಮ ಮನೆಗೆ ಬಂದಿದ್ದೀಯ, ಅತಿಥಿಯಾಗಿ ಹೊರಟೋಗು. ಇಲ್ಲವಾದ್ರೆ ಇಲ್ಲೇ ನಿಮ್ಮಿಬ್ಬರ ಅತಿಥಿಯಾಗಿ ಹೋಗುತ್ತೆ. ಈ ಗರುಡ ಗೌಡನಿಗೆ ಸವಾಲು ಹಾಕಿದರೆ ನಿಂತ ನೆಲದ ಮೇಲೆ ನಿಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಲೇ ಗೌಡ, ನಿನಗೆ ಗಂಡದೆ ಗಂಡಸ್ತನ ಗುಂಡಿಗೆ ಇದ್ದರೆ ಈ ರಣರಂಗದ ಹುಲಿ ರಾಯನ ಮೊಟ್ಟೆ ನೋಡು. ಕ್ಷಣದಲ್ಲೇ ನಿನ್ನ ರುಂಡವನ್ನು ತುಂಡರಿಸಿ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವಂತೆ ಮಾಡಿಬಿಡುತ್ತೇನೆ.
ಮೂಕಿಲೆ ಹೊಡೆದ್ರೆ ಗುಂಡೇಟು, ಮತ್ತಲ್ಲಿ ಹೊಡೆದ್ರೆ ಒಂದೇಟು. ಈ ಗರುಡ ಗೌಡ ಗಾರ್ಚಿಸಿ ಹೊಡೆದ್ರೆ ನೀ ಬದಕೋದೆ ಡೌಟು. ನಿಲ್ಲಿಸರಯ್ಯ ನಿನ್ನ ಹಾರಾಟ. ಈ ಗೌಡನ ಮನಸ್ಸು ಕ್ಯಾರೆಟ್ ಗೌಡ್. ಕೆಳಗೆ ಮಾಡಿ ಹಿರಿಟು ಹೋಗಿಬಿಡು ನಿಮ್ಮ ಮನೆ ಕಡೆ ರೋಟ್. ಇಲ್ಲವಾದ್ರೆ ಇವತ್ತೇ ಸೇರಿಸ್ತೀನಿ ಗ್ಯಾರಂಟಿ ಹರಿಶ್ಚಂದ್ರ ಗೌಡ್. ಅಣ್ಣ ನಮ್ಮನೆಗೆ ಬಂದು ಈ ರೀತಿ ನಿನ್ನಿದ್ರಿಗೆ ಮಾತಾಡ್ತಿದ್ದಾನಲ್ಲ ಇವನು ಬಾಯಿಗೆ ಬಂದಂತೆ. ಯಾಕನ್ನ ಯಾಕೆ ಸುಮ್ಮನೆ ಇದ್ದೆ? ನೋಡಣ್ಣ, ನಿನ್ನ ಬಂದೂಕಿನಿಂದ ಸುಟ್ಟು ಹಾಕ್ಬಿಡ ನಾಯಿಯನ್ನು ನೀನು. ಈ ಹುಲಿನ ಬೆನ್ನಟ್ಟಿ ಬೇಟೆ ಆಡುವುದು ದೊಡ್ಡ ಮಾತೇನಮ್ಮ. ಬೇಟೆ ಆಡುವುದನ್ನೇ ಹೇಳಿಕೊಟ್ಟವರು ನಾವು. ಈ ಹುಲಿನ ಬಲಿಯಲ್ಲಿ ಸಿಗಿಸಿ ವಿಲ ವಿಲ ಎಂದು ಒದ್ದಾಡುವ ಸಾಯುವಂಗ ಮಾಡಲಿಲ್ಲ. ಮೇರನ ಗರುಡ ಗೌಡನೇ ಅಲ್ಲ. ಗೌಡ, ನನ್ನ ತಮ್ಮ ಹುಲಿ ಕಳ್ಳೆ, ಅವನಿಗೇನು ನೀ ಬೇಟೆ ಆಡುವ ಹೇಳ್ಕೊಡ್ತೀಯಾ? ಹುಲಿ ಗರ್ಜನೆ ಗೊತ್ತಂತ ಇಲ್ಲಿ ಹಾರ್ಪಟ ನೋಡು. ಲೇ ಗೌಡ, ಈ ಹಾಲ್ ಮತ ಹುಡುಗರನ್ನ ಮುಟ್ಟಿ ನೋಡು. ಮೀಸಿ ತಿರುವಿ ಯಾಸಿ ಮಾತನಾಡುವ ಹೇಸು ಬಕ್ಕೆಗಳೆಲ್ಲ ಮ್ಯಾವ್ ಅಂತವು. ಬರತೀವು ಹುಲಿ ಅನ್ನಲ್ಲ. ಲೇ ಮಗನೇ, ಬೇಟೆ ಆಡೋದನ್ನ ಹುಲಿಗೆ ಹೇಳ್ಕೊಡ್ಬೇಕಾಗಿಲ್ಲ. ತಾಯಿಯ ಗರ್ಭದಿಂದನೇ ಬೇಟೆ ಆಡೋದನ್ನ ಕಲ್ತ್ಕೊಂಡು ಬಂದಿರುತ್ತೆ. ಇದು ಸಾಮಾನ್ಯ ಹುಲಿ ಅಲ್ಲ ಕಣೋ, ಬೀರದೇವರಿಗೆ ಹುಲಿಗಿನ್ನ ಉಣಿಸಿದ ಹಾಲು ಮತದ ಹುಲಿ ಐತೆ. ಕುರುಬರನ್ನ ನಂಬಿ ಬಂದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತೇವೆ. ಎದುರು ಹಾಕಿಕೊಂಡ್ರೆ ಸಿಗದು ತೋರಣ ಕಟ್ತೇವೆ. ಈ ಕುರುಬರು ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ. ಗೌರ, ನೀ ಬಿಟ್ರು ನಾ ಬಿಡಂಗಿಲ್ರಿ. ಆ ಮಗನ ರಾಯಣ್ಣ ಒಂದು ಕೈ ನೋಡೇ ಬಿಡ್ತೀನಿ. ಒಂದು ಕೈ ನೋಡ್ರಿ ಗೌಡ್ರ, ನನ್ನ ಅವಾಜಿ ಹೆದ್ರಿ ಓಡೋಗ್ಬಿಟ್ರಿ ಮಗ. ಇಲ್ಲಿ ಕಂದ್ರು ಅವನ್ ಎದಿಸಳ್ಳಿ ರಕ್ತ ಕುಡ್ದು ಬಿಡ್ತಿದ್ನಿ ರೀ ಗೌಡ್ರ, ರಕ್ತ ಕುಡ್ತಿದ್ನಿ. ಲೇ ಬರ್ಬೇಡ, ಅವ ಇದ್ದಾಗ ಏನು ಕಿತ್ಕೊಳ್ಕಾಗಲಿಲ್ಲ. ಈಗ ಎಗರೋಳ ಕತ್ತಿರಿದೆ ಸುಮ್ಮನಿಂದ ಅವಿವೇಕಿ. ತಂಗಿ ಸರೋಜಾ, ಸಿಟಿಯಲ್ಲಿ ನಿನ್ನ ಅಭ್ಯಾಸ ಹೇಗೆ ನಡೀತಾ ಇದೆಯಮ್ಮ? ಚೆನ್ನಾಗಿ ನಡೀತಾ ಇದೆ ಅಣ್ಣ. ಅಣ್ಣ ನೋಡೋಣ, PUC ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸಿನಲ್ಲಿ ಪಾಸಾಗಿ ಬಂದಿದ್ದಾಳಣ್ಣ ಈ ನಿನ್ನ ತಂಗಿ. ವೆರಿ ಗುಡ್ ಸರೋಜಾ, ವೆರಿ ಗುಡ್. ನಾವು ಯಾವುದಕ್ಕೆ ಸೋಲಬಾರದು. ನೀನು ಎಷ್ಟೇ ಆಗಲಿ ಈ ಗರುಡ ಗೌಡನ ತಂಗಿ ಅಲ್ವಾ? ನನ್ನ ಒಡಲಿಗೆ ರೋಷದ ಕಿಚ್ಚು ಹಚ್ಚಿದ ಆ ರಾಯನ ತಲೆಯನ್ನು ಇದೇ ಮಚ್ಚಿನಿಂದ ಕೊಚ್ಚಲಾರದು ಬಿಡಲಾರನು. ಈ ಮದವೇರಿದ ಹುಲಿ ಬೆಟಸೂರು ಬಂಡೆ ಎಣ್ಣೆ ಪುಡಿ ಮಾಡಿದ ವೀರ ಬಾಹುಬಲಿ ಅದನು. ಈ ಬೆಟಸೂರು ಬುಲೆಟ್ ಬೈರ. ಆಯ್ತು ಅಣ್ಣ, ಬನ್ನಿ ಒಳಗಡೆ ನಿಮ್ಗಾಗಿ ಸಿಹಿ ಮಾಡಿದ್ದೀನಿ, ಊಟ ಮಾಡಿವ್ರಂತೆ.
ಹೊತ್ತೂರ